ವಾಸುದೇವ ಪಂಚಪಾಂಡವರ ಪತ್ನಿಯಾಗಿದ್ದು ಸಹ ಈ ನನ್ನ ಬಿಚ್ಚಿರುವ ಮುಡಿಯನ್ನು ಕಟ್ಟಿಸುವವರು ಯಾರೂ ಇಲ್ಲದಾಯಿತೆ. ನಿಮಗಾದ್ರೂ ಈ ನಿಮ್ಮ ಸಹೋದರ ಕಷ್ಟವೇ ನಿಮ್ಮದು ಅರಿವಾಗುತ್ತಿಲ್ಲವೇ ದೇವ? ಬೇಗನೆ ಬಂದು ನನ್ನ ಕಷ್ಟವನ್ನು ಪರಿಹರಿಸಿ ಕಾಪಾಡಬಾರದೆ? ದ್ರೌಪದ, ಈಗೇಕೆ ಚಿಂತಿಸುತ್ತಿರುವೆ ದ್ರೌಪದ? ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ? ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ? ಸೈರಿಸುತ್ತಾ ಪವಲನ ಮಣಿಯೇ, ಸೈರಿಸುತ್ತಾ ಪವಲನ ಮಣಿಯೇ. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ? ಪಂಚ ಪಾಂಡವರ ಅರಸಿಯೆಂದೆನಿಸಿ ದ್ರೌಪದ, ಪಂಚ ಪಾಂಡವರ ಅರಸಿಯೆಂದೆನಿಸಿ, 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 ಮನದೊಳು ಈ ಪರಿ ದೂಕಿಪುದು ತರವೇ. ರಾಣೀಪುರ ಮನದೊಳು ಈ ಪರಿ ದೂಕಿಪುದು ತರವೇ. ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ? ಸೈರಿಸುತ್ತಾ ಪವಲನ ಮಣಿಯೇ. ಏತಕ್ಕೆ
ಏತಕ್ಕೆ ಚಿಂತಿಪೆ ದ್ರುಪದ ಕುಮಾರಿಯೇ. ಪಾಂಚಾಲಿ, ನಡೆದು ಹೋದ ಘಟನೆಗಳನ್ನು ಅನುದಿನವೂ ನೆನೆದು ಈಗೇಕೆ ಚಿಂತಿಸುತ್ತಿರುವೆ? ಈ ನಿನ್ನ ಬಹುದಿನದ ಚಿಂತೆಯು ದೂರವಾಗುವ ಕಾಲ ಸನ್ನಿಹಿತವಾಗುತ್ತಿದೆ. ಮಹಾಮಹಿಮನಾದ ಶ್ರೀಕೃಷ್ಣ ಪರಮಾತ್ಮನ ಕೃಪೆಯಿಂದ ನಿನ್ನ ಪಂಥಗಳು ಬಹುಬೇಗನೆ ಈಡೇರುವುದು. ನಿನ್ನ ಮನದ ಚಿಂತೆಯನ್ನು ಬಿಟ್ಟು ಶಾಂತಳಾಗು ದೇವಿ, ಶಾಂತಳಾಗು. ಇನ್ನು ಬಿಟ್ಟಿಲ್ಲ ಬೇಡಣ್ಣ. ಈ ನಿನ್ನ ಹುಚ್ಚುತನದ ಕ್ರಾಂತಿ ವಿಷದ ಕಜ್ಜಾವ ತಿನ್ನಿಸಿ ನಮ್ಮ ಮೈವನ್ನು ಕೊಲ್ಲಿಸಿದ ಆ ವಿಷ ಜಂತುಗಳೇ ನಮಗೆ ಶಾಂತಿ. ಅರ್ಧರಾತ್ರಿಯಲ್ಲಿ ಅರಗಿನ ಮನೆಗೆ ಬೆಂಕಿ ಇಟ್ಟು ನಮ್ಮನ್ನು ಕೊಲ್ಲೆತ್ತಿಸಿದ ಆ ನಯವಂಚಕರಲ್ಲಿ ವಿಶ್ವಾಸ, ಶಾಂತಿ, ನೆಪ ಮಾತ್ರಕ್ಕೆ ಕಪಡ ದುಡ್ಡವನ್ನು ಆರಿಸಿ ನಮ್ಮ ಸಿರಿಯನ್ನೆಲ್ಲ ಅಪಹರಿಸಿ ನಮಗೆ ಘೋರ ಕಷ್ಟಗಳನ್ನು ನೀಡಿದ ಆ ದುರಾತ್ಮರೊಡನೆ ನಮಗೆ ಶಾಂತಿ. ಅಣ್ಣ, ನೆರೆದ ಸಭಾ ಮಧ್ಯದಲ್ಲಿ ಏಕವಸ್ತು ದಾಳಿಯಾದ ನಮ್ಮ ಮಡದಿಯನ್ನು ಪಾಂಚಾಲಿ ಬಾ ಬಾ, ನನ್ನ ತೊಳೆ ಮೇಲೆ ಕುಳಿತುಕೊಂಡು ಕರೆಯಲ್ಲ ಆ ಕುರುಕುಲ ಕುನ್ನಿ ಅವನೊಡನೆ ಶಾಂತಿ. 12 ವರ್ಷ ವನವಾಸ, 1 ವರ್ಷ ಅಜ್ಞಾತವಾಸವನ್ನು ಮುಗಿಸಿದವಲ್ಲ. ಇದನ್ನು ಸ್ಮರಿಸಿ ಫಲವಿಲ್ಲ, ಇದನ್ನು ಸ್ಮರಿಸಿ ಫಲವಿಲ್ಲ. ಅಗ್ರಜ, ವೈರಿ ಕುರುಕುಲಾದ ಮರನ್ನು ವರಿಸುವೆನು. ವೈರಿ ಕುರುಕುಲಾದ ಮರನ್ನು ವರಿಸುವೆನು. ಸಿರಿಯಿಮ್ಮೆರದು ದುರಹಂಕಾರದು, ಸಿರಿಯಿಮ್ಮೆರದು ದುರಹಂಕಾರ ಧಿಕ್ಕರಿಸಿ ಬಲು ಸೊಕ್ಕಿನಿಂದನು. ವೈರಿ ಕುರುಕುಲಾದ ಮರನ್ನು ವರಿಸುವೆನು. ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ದೂರದ ಕೊನ್ನಿಗಳ, ಅನುಜರೆಂಬುವ ಅಕ್ಕರೆ ಇಲ್ಲದ ಸೊಕ್ಕಿದ ಕುರುಡರ ಕೊನ್ನಿಗಳು ಪಕ್ಕಸವೆಲ್ಲವ ಭಕ್ಷಿಸಿದ ಮಗನ್ ಇವನೆಸಗಿದ ರಕ್ಕಸನ. ಪಕ್ಕಸವೆಲ್ಲವ ಭಕ್ಷಿಸಿದ ಮಗನ್ಯಾಯ ಸಗಿದ ರಕ್ಕಸರು ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಟ್ಟಿಸದೆ ರಣದೊಳಗೆ ಲೆಕ್ಕಿಸದೆ ಸೊಕ್ಕಡಗಿಸಿ ಮಣ್ಮುಟ್ಟಿಸದೆ ರಣದೊಳಗೆ ಸಭೆಯಳು ಪತ್ನಿಯ ಗರ್ಭವ ಜನಿತು. ಸಭೆಯಳು ಪತ್ನಿಯ ಗರ್ಭವ ಜನಿತು. ದುರ್ಮೂರ್ಖರವ ವರಿಸದೆ ಬಿಡು. ವೈರಿ ಗುರುಕುಲಾದ ಮರನ್ನು ವರಿಸುವನು. ಸಿರಿಯಿಮ್ಮೆರದು ದುರಹಂಕಾರದೆ, ಸಿರಿಯಿಮ್ಮೆರದು ದುರಹಂಕಾರ ರಕ್ಕರಿಸುವಲು ಶಕ್ತಿನಿಂದ. ವೈರಿ ಗುರುಕುಲಾದ ಮರನು ವರಿಸುವೆನು. ವೈರಿ ಗುರುಕುಲಾದ ಮರನು ಸಿಗಿದು ಬಿಸಾಡುವೆನು. ಅಗ್ರಜ, ಭಯಂಕರವಾದ ಸಂಗ್ರಾಮದಲ್ಲಿ ಕುರುರಕ್ತ ಭಾಗದಲ್ಲಿ ನಮ್ಮ ಪಂಥಗಳನ್ನು ಈಡೇರಿಸಿಕೊಳ್ಳುವ ಹೊರತಾಗಿ ಅದೆಲ್ಲಿವುದು ಶಾಂತಿ, ಅದೆಲ್ಲಿವುದು ವಿಶ್ರಾಂತಿ. ಸಹೋದರ ಭೀಮಸೇನ, ದುಡುಕಬೇಡ, ಸೈರಿಸು. ನಿನ್ನ ಹೃದಯ ಅಂತರಂಗದಲ್ಲಿ ಆಗುತ್ತಿರುವ ಭೀಕರ ಹೋರಾಟವನ್ನು ನಾನು ಚೆನ್ನಾಗಿಯೇ ಬಲ್ಲೆ ಸಹೋದರ. ಅದು ಅಲ್ಲದೆ ಮಹಾಮಹಿಮನಾದ ಶ್ರೀಕೃಷ್ಣ ಪರಮಾತ್ಮನು ಮುಂದೆ ನಡೆಯುವ ಮಹಾಯುದ್ಧಕ್ಕೆ ನಮ್ಮ ಪಕ್ಷವನ್ನು ವಹಿಸುವನೆಂದು ಈಗ ತಾನೇ ದೂತನು ಸಮಾಚಾರವನ್ನು ತಂದಿರುವನು. ಇನ್ನೇನು ಅರ್ಜುನನ ಜೊತೆಗೂಡಿ
ಶ್ರೀಕೃಷ್ಣ ಪರಮಾತ್ಮನು ಬರುವ ವೇಳೆಯಾಯಿತು. ಪರಮಾತ್ಮನು ಬಂದ ನಂತರ ಮುಂದಿನ ಕಾರ್ಯವನ್ನು ಆಲೋಚಿಸೋಣ. ಶಾಂತನಾಗು ಸಹೋದರ, ಶಾಂತನಾಗು. ಕೃಷ್ಣ ಕೃಷ್ಣ ದೇವಾನಿ ದಯೆ ತೋರಿ ಬಾ ದೀನರ ದಾತ, ದೇವಾನಿ ದಯೆ ತೋರಿ ಬಾ, ದೇವಾನಿ ದಯೆ ತೋರಿ ಬಾ ದೀನರ ದಾತ, ದೇವಾನಿ ದಯೆ ತೋರಿ ಬಾ, ದೇವಾನಿ ದಯೆ ತೋರಿ ಬಾ. ಸೃಜನರ ಪ್ರೀತ, ಸನ್ಮವಿದಾತ ಸೃಜನ ಸಂಪ್ರೀತ, ಸನ್ಮವಿದಾತ ಕೃಷ್ಣ ಮಾಧವ ಸಂಭವಿದಾತ ಸೃಜನ ಸಂಪ್ರೀತ, ಸಂಭವಿದಾತ ಸೃಜನ ಸಂಪ್ರೀತ, ಭಾವಾದೀತ ಭಾಗ್ಯವಿದಾತ, ಭಾವಾದೀತ ಭಾಗ್ಯವಿದಾತ, ದೇವಾನಿ ದಯೆ ತೋರಿ ಬಾ ದೀನರ ದಾತ, ದೇವಾನಿ ದಯೆ ತೋರಿ ಬಾ, ದೇವಾನಿ ದಯೆ ತೋರಿ ಬಾ. ಅನುದಿನ ನಿಮ್ಮ ಗಣಪಾದವನ, ಅನುದಿನ ನಿಮ್ಮ ಗಣಪಾದವನ, ಅನುದಿನ ನಿಮ್ಮ ಗಣಪಾದವನ, ಅನುದಿನ ನಿಮ್ಮ ಗಣಪಾದವನ,
ಗಣಪಾದವನ ಅನುದಿನ ನಿಮ್ಮ ಗಣಪಾದವನ ಅನುದಿನ ನಿಮ್ಮ ಗಣಪಾದವನ ಕನಸು ಮನಸ್ಸಲ್ಲಿ ಸ್ಮರಿಸುವೆನಯ್ಯ ಕನಸು ಮನಸ್ಸಿನೊಳು ಸ್ಮರಿಸುವೆನಯ್ಯ ದೇವಾನಿ ದಯೆ ತೋರಿ ಬಾ ನರದಾತ ದೇವಾನಿ ದಯೆ ತೋರಿ ಬಾ ದೇವಾನಿ ದಯೆ ತೋರಿ ಬಾ ಕೃಷ್ಣ ಪಾಂಡವರ ಪ್ರಣಾಮಗಳನ್ನು ಸ್ವೀಕರಿಸು ದೇವ. ವಿಜಯಶಾಲಿಯಾಗು ಧರ್ಮನಂದನ. ಪಾಂಡವರ ಪ್ರಯತ್ನಕ್ಕೆ ಪ್ರಸನ್ನನಾದ ಪುರುಷೋತ್ತಮ, ನಮ್ಮ ಮೊರೆಯಾಲಿಸಿ ನಮ್ಮ ಪಕ್ಷವನ್ನು ವಹಿಸಿದೆಯಾ ದೇವ. ದೇವ, ತಾವು ನಮ್ಮ ಮೇಲಿಟ್ಟಿರುವ ಪ್ರೀತಿಯು ಬಹಳ ಅಪಾರವಾದದ್ದು ಪ್ರಭು. ಧರ್ಮನಂದನ, ನನ್ನನ್ನೇಕೆ ಇಷ್ಟೊಂದು ಹೊಗಳುತ್ತಿರುವೆ? ಕರ್ತವ್ಯ ಪರಿಪಾಲನೆಯೇ ನನ್ನ ಮುಖ್ಯ ಉದ್ದೇಶ. ಆ ವಿಚಾರವೂ ಹಾಗಿರಲಿ. ನಿಮಗೆ ಬರಬೇಕಾದ ಅರ್ಧ ರಾಜ್ಯದ ವಿಚಾರದಲ್ಲಿ ನೀನು ಯಾವ ನಿರ್ಧಾರವನ್ನು ಕೈಗೊಂಡಿರುವೆ ಧರ್ಮನಂದನ? ಪರಮಾತ್ಮ, ಅಸ್ಥಿರವಾದ ರಾಜ್ಯದ ಆಸೆಗಾಗಿ ಸಕಲ ಬಂಧು ಬಾಂಧವರನ್ನು ಕಳೆದುಕೊಳ್ಳುವುದರಿಂದ ಪ್ರಯೋಜನವೇನು ದೇವ? ಉಭಯರು ಶಾಂತಿಯಿಂದ ಬಾಳುವುದು ಒಳ್ಳೆಯದಲ್ಲವೇ ಪ್ರಭು? ಅಂದರೆ ನಿನ್ನ ಮಾತಿನ ಅರ್ಥ? ಪರಮಾತ್ಮ, ಸಮರವನ್ನೊಲ್ಲೆನಯ್ಯ ಸಿರಿ ಸಂಪದದ ಆಸೆಗಾಗಿ. ಕೃಷ್ಣ, ಧರ್ಮನಂದನ, ಸಮರವನ್ನೊಲ್ಲೆನಯ್ಯ ಸಿರಿ ಸಂಪದದ ಆಸೆಗಾಗಿ ಮುರಾರಿ ಮೈಪನಾಗಿ ಪಾಪದ ಹೊರೆಯ ಧರಿಸೆನಯ್ಯ ಶಿರದಲ್ಲಿ ಬಂಧು ಬಾಂಧವರ ರಕ್ತದಿಂದ ಅಪವಿತ್ರ ಭೂಮಾತೆಯ ಪವಿತ್ರಗೊಳಿಸಲೆಂದೋ ಮುಂದೆ ಘೋರಾತ್ಯೆಯ ವೀಕ್ಷಿಸೆ ಸಹಿಸನೆ ದಿಟದಿ ತೆರಳು ಸಂದಿಗೆ ಆಪತ್ ಬಂದುವೆ ಕರ ಮುಗಿದು ಬೇಡುವೆನು ಕೃಷ್ಣ. ಕರ ಮುಗಿದು ಬೇಡುವೆನು ಕೃಷ್ಣ. ಗೈವುದು
ಅಸಮ್ಮತವೇ ಮಗೆ ಕಾಳಗ ಗೈವುದು ಅಸಮ್ಮತವೇ ಮಗೆ ಚಾಲಿಸಬೇಡೆಂದು ಬೇಡುವೆ ದೇವಾ ಚಾಲಿಸಬೇಡೆಂದು ಬೇಡುವೆ ದೇವಾ ಶಾಂತಿಯಿಂದಲೇ ರಾಜ್ಯವ ಪಡೆವ ಕೃಷ್ಣ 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 ಶಾಂತಿಯಿಂದಲೇ ರಾಜ್ಯವ ಪಡೆವ ಶಾಂತಿಯಿಂದಲೇ ರಾಜ್ಯವ ಪಡೆವ ಅಂಗವ ಮಾಡೆಂದು ಬೇಡುವೆ ದೇವಾ ಅಂಗವ ಮಾಡೆಂದು ಬೇಡುವೆ ದೇವಾ ಸಮರದಿಂದೊದಗುವ ಪಾಪದ ಫಲವೇಕೆ ಸಮರದಿಂದೊದಗುವ ಪಾಪದ ಫಲವೇಕೆ ಕದನವು ಬೇಡೆ ಮಗೆ ಓ ದೇವಾ ಕದನವು ಬೇಡೆ ಮಗೆ ಕೃಷ್ಣ ಕೃಷ್ಣ ಕೇಶವ ಪರಮಾತ್ಮ ಇಷ್ಟೊಂದು ಅನರ್ಥಗಳು ನಡೆಯಬಾರದೆಂಬುದೇ ನನ್ನ ಭಾವನೆ ಸಕಲ ಬಂಧು ಬಾಂಧವರ ಪ್ರಜಾಕೋಟಿಯನ್ನು ಯುದ್ಧವೆಂಬ ಎಮ್ಮಾರಿಯ ಬಾಯಿಗೆ ತುತ್ತಾಗಿಸಿ ಕಲುಷಿತೆ ಆದ ಭರತ ಭೂಮಾತೆಯ ಶಿರದಲ್ಲಿ ಹೆಪ್ಪುಗಟ್ಟಿದ ರಕ್ತದ ಕಣಗಳನ್ನು ಹದಾವ ಜಲದಿಂದ ತೊಳೆದು ಪವಿತ್ರಗೊಳಿಸಲಿ. ಹೇಳು ಕೃಷ್ಣ ಹೇಳು. ಆದ್ದರಿಂದ ನೀನು ನಮ್ಮ ಸಂಧಾನಿಯಾಗಿ ಆ ದುರ್ಯೋಧನ ಬಳಿಗೆ ಹೋಗಿ ಶಾಂತಿ ಸಂಧಾನಕ್ಕೆ ಪ್ರಯತ್ನಿಸು ಮುಕುಂದ. ಸತ್ಪುರುಷರ ಹೃದಯ ಮಂದಿರವು ದುಷ್ಟರ ದುರಾಚಾರದಿಂದ ಅಪವಿತ್ರವಾಗಬಾರದೆಂಬ ಪುಣ್ಯಬೋಧ ಇದು. ಧರ್ಮನಂದನ, ನಿನ್ನ ಮನದ ಅಭಿಪ್ರಾಯವೇನೋ ಧರ್ಮಸಮ್ಮತವಾದರೆ ಇದಕ್ಕೆ ನಿನ್ನ ಸಹೋದರರುಗಳ ಅಭಿಮತ, ನಮ್ಮಗಳ ಅಭಿಮತ ವಾಸುದೇವ. ಮಂದಮತಿಯ ಕೌರವರು ಸಂಧಿ ನಮಗೆ ಸಲ್ಲದು. ವಾಸುದೇವ, ಮಂದಮತಿಯ ಕೌರವರು ಸಂಧಿ ನಮಗೆ ಸಲ್ಲದು. ತಂಡ ಪಾಂಡು ಜನಕನಾಡು ಒಂದಿಸಿ ಬೇಡುವೆ ನಿನಗೆ. ತಂಡ ಪಾಂಡು ಜನಕನಾಡು ಒಂದಿಸಿ ಬೇಡುವೆ ನಿನಗೆ. ಮಂದಮತಿಯ ಕೌರವರು ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಸಂಧಿ ನಮಗೆ ಸಲ್ಲದು. ಭಿಕ್ಷೆ ಬೇಡಿ ಪಡೆಯುವುದಕ್ಕೆ ಅವರಪ್ಪನ ಆಸ್ತಿಯೇ. ಭಿಕ್ಷೆ ಬೇಡಿ ಪಡೆಯುವುದಕ್ಕೆ ರಾಜ್ಯ ಅವರಪ್ಪನ ಆಸ್ತಿಯೇ. ಸರ್ವರಿಸೀತಿಯೇ
ಶ್ರಮ ವಹಿಸಿ ದುಡಿಯಲು ತಪ್ಪಿದ ಗುರು ರಕ್ಕಸರ ಗರ್ವಶೀಲ ಗದೆಯಲು ತಪ್ಪಿದ ಗುರು ರಕ್ಕಸರ ಗರ್ವಶೀಲ ಗದೆಯಲು ಗರ್ವಶೀಲ ಗದೆಯಲು ಗರ್ವಶೀಲ ಗದೆಯಲು ಮಂದ ಮಧ್ಯ ಕೌರವರು ಸಂಧಿ ನಮಗೆ ಸಲ್ಲದು ಸಂಧಿ ನಮಗೆ ಸಲ್ಲದು ಸಂಧಿ ನಮಗೆ ಸಲ್ಲದು. ವಾಸುದೇವ, ನಮ್ಮಯ ಅಭಿಮತಕ್ಕೆ ಅತ್ಯಂತ ನಮ್ಮ ಕೊಟ್ಟು ಬೆದರಿಕೆಯ ಕಟ್ಟು ನಮ್ಮನ್ನು ಕ್ರೋಧಾಕಾರವಾದ ಕೋಟೆಯಂತೆ ಅದನ್ನು ಭೇದಿಸಿ ಮುನ್ನುಗ್ಗೋಣವೆಂದರೆ ಬಾತೃ ಎಂಬ ಪಾಸ ನಮ್ಮನ್ನು ಬಂಧಿಸಿದೆ. ಸುಡಬೇಕು ಈ ಭೀಮಸೇನ, ಹಾಗಾದರೆ ನೀನು ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಇದಕ್ಕೆ ಅರ್ಜುನನ ಅಭಿಪ್ರಾಯ? ವಾಸುದೇವ, ಅಗ್ರಜನ ಮಾತನ್ನು ಅನುಮೋದಿಸಿ ನಮ್ಮನ್ನೇಕೆ ಸಜೀವಾಗಿ ಕೊಲ್ಲುತ್ತಿರುವೆ? ಹಾದಿಯಿಂದಲೂ ಅಪಮಾನ, ಅಪಜಯ, ಅನಿಷ್ಟಗಳೇ ನಮ್ಮ ಇಷ್ಟ ದೈವಗಳಾದವು. ಆದಷ್ಟು ಬೇಗ ಅವುಗಳನ್ನು ತೊಲಗಿಸಿ ಮುನ್ನುಗ್ಗೋಣವೆಂದರೆ ಅಗ್ರಜನೆಂಬ ಮಮಕಾರದ ಪೆಟ್ಟು ನಮ್ಮನ್ನು ಮುಂಬರಲು ಬಿಡುತ್ತಿಲ್ಲ. ಛೀ, ನಮ್ಮ ಹೇಳಿ ಜನ್ಮಕ್ಕೆ ಧಿಕ್ಕಾರವಿರಲಿ. ಅರ್ಜುನ, ಹಾಗಾದರೆ ನೀನು ಸಹ ಸಂಧಿಗೆ ಸಮ್ಮತಿಸಿದಂತೆಯೇ ಸರಿ. ಇನ್ನು ಮಹಾ ಮೇಧಾವಿಗಳಾದ ನಕುಲ ಸಹದೇವರು ಅಣ್ಣನ ಮಾತಿಗೆ ತಲೆಬಾಗದಿರುವರೇ. ತಂಗಿ ನೃಪದ ನರೇಂದ್ರ ನಂದಿನಿ, ಏಕಮ್ಮ ಹೀಗೆ ಮುಖಕಿನ್ನಳಾಗಿ ನಿಂತಿರುವೆ? ನಿನ್ನ ಪತಿಗಳ ಇವರ ಅಭಿಪ್ರಾಯ ನಿನಗೂ ಸಹ ಧರ್ಮಸಮ್ಮತ ತಾನೇ? ಅದು ಹೇಗೆ ತಾನೇ ಸಮ್ಮತವಾದಿ ತಣ್ಣ? ಪತ್ನಿಗಾದ ಅಪಮಾನದ ಬಗ್ಗೆ ಲವಲೇಶವೂ ಪರಿಜ್ಞಾನವಿಲ್ಲದೆ ಈ ರೀತಿ ಸಂಧಿ ಎಂದು ಯಾಚಿಸುತ್ತಿರುವ ಈ ನನ್ನ ಪತಿಗಳ ಮಾತು ಅದು ಹೇಗೆ ತಾನೇ ನನಗೆ ಸಮ್ಮತವಾದಿ ತಣ್ಣ? ಜನಾರ್ದನ, ಹಾಗೆ
ಜನಾರ್ದನ ವೇಣುಲೀಲಾ ಪ್ರವೀಣ ಕೃಷ್ಣ ಧರ್ಮ ಧರ್ಮ ಎಂದು ಹಂಬಲಿಸುತ್ತ ಕೈ ಹಿಡಿದ ಧರ್ಮಪತಿಯನ್ನು ದ್ಯೂತದಲ್ಲಿ ಪಣವಾಗಿಟ್ಟು ಸೋತ ಈ ಧರ್ಮರಾಯರು ಇವರು ನನ್ನ ಪತಿಯೇ? ಛೀ! ಭೀಮಸೇನ ರುದ್ರಾಂಶ ಸಂಭೂತ ಬಂಡಿ ಬಂಡಿ ಅನ್ನನ ತಿಂದು ಆ ಭಂಡ ಬಕನ್ನು ಕೊಂದ ಗಂಡ ನಿಮಗೆ ಬೇಕು ದಂಡ ಅದನ್ನು ಓಲೆಯಲ್ಲಿ ಬಿಸಿಟು ಕೈಯಲ್ಲಿ ಸೌಟನ್ನು ಹಿಡಿದು ಪಾಕ ಶಾಲೆಗೆ ಹೋಗಿ ನೀವು ನನ್ನ ಪತಿಯೇ? ನಿನ್ನು ತಾವು ಅರ್ಜುನ ಪಾರ್ಥ ಕಿರೀಟಿ ಗಾಂಧೀವಿ ದಶನಾಮಾಂಕಿತ ಪರಶಿವನೊಂದಿಗೆ ಸರಿಸಮನಾಗಿ ಹೋರಾಡಿ ಪಾಶುಪತಾಸುರನಿಗೆ ಗೆದ್ದ ಪರಮವೀರ. ಏಕೆ ನಿಮಗೇಕೆ ಬೇಕು ಆ ಪಾಶುಪತಾಸ್ತ್ರ? ಪಾಂಚಾಲಿ ಅದನ್ನು ಮೂಲೆಯಲ್ಲಿ ಬಿಸಿಟು ಕಾಲಿಗೆ ಗೆಜ್ಜೆಯನ್ನು ಕಟ್ಟಿ ನರ್ತನವನ್ನು ಮಾಡಿ ಹೋಗಿ ಸ್ವಾಮಿ. ನೀವು ನನ್ನ ಪತಿಯೇ? ಛೀ! ನಿಮ್ಮಯ ಬಾಳೆದಕ್ಕೆ ನಿಮ್ಮಯ ಬಾಳೆದಕ್ಕೆ ನಿಮ್ಮಯ ಬಾಳೆದಕ್ಕೆ ನಿಮ್ಮಯ ಬಾಳೆದಕ್ಕೆ ನಿಮ್ಮಯ ಬಾಳೆದಕ್ಕೆ ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ ದುರುಳ ದುಶ್ಯಾಸನನು ಸೀರೆಯ ಸೆಳೆವಾಗ ಮಾಡಿದ ಪಂಥವ ಮರೆತಿಹರೆ ನೀವು ಮಾಡಿದ ಪಂಥವ ಮರೆತಿಹರೆ ನೀವು. ಪ್ರಾಣೇಶ್ವರ ನಾಚಿಕೆ ಆಗುವುದಿಲ್ಲವೇ ನಿಮಗೆ? ಪ್ರಾಣೇಶ್ವರ ಇಲ್ಲಿ ನೋಡಿ. ಛೀ! ಪ್ರಾಣೇಶ್ವರ ಛೀ! ನಿಮ್ಮಯ ಬಾಳೆದಕ್ಕೆ ನಿಮ್ಮಯ ಬಾಳೆದಕ್ಕೆ ನಿಮ್ಮಯ ಬಾಳೆದಕ್ಕೆ ಸ್ವಾಮಿ ಕರ್ಣನ ಶಿರವ ಧರಿಗಿಡ ಹೂವೆ ಎಂದು ಅಲ್ಲವೇ? ಕರ್ಣನ ಶಿರವ ಧರಿಗಿಡ ಹೂವೆ ಎಂದು ಕರ್ಣನ ಶಿರವ ಧರಿಗಿಡ ಹೂವೆ ಎಂದು ಅಲ್ಲವೇ ಸ್ವಾಮಿ? ಕರ್ಣನ ಶಿರವ ಧರಿಗಿಡ ಹೂವೆ ಎಂದು ಕರ್ಣನ ಶಿರವ ಧರಿಗಿಡ ಹೂವೆ ಎಂದು. ಪ್ರಾಣೇಶ್ವರ ಕರ್ಣನ ಶಿರವ ಧರಿಗಿಡ ಹೂವೆ ಎಂದು ಮಾಡಿದ ಪಂಥವ ಮರೆತಿಹರೆ ನೀವು. ನೆನಪಿನಲ್ಲಿರುವುದೇ? ಮಾಡಿದ ಪಂಥವ ಮರೆತಿಹರೆ ನೀವು ಮಾಡಿದ ಪಂಥವ ಮರೆತಿಹರೆ ನೀವು ಮಾಡಿದ ಪಂಥವ ಮರೆತಿಹರೆ ನೀವು. ಪ್ರಾಣೇಶ್ವರ ನೆನಪಿನಲ್ಲಿರುವುದೇ? ದೇವಿ ನೆನಪಿನಲ್ಲಿರುವುದೇ? ಪ್ರಾಣೇಶ್ವರ ಛೀ!
ನಾಚಿಕೆ ನಾಚಿಕೆ ಆಗುದಿಲ್ಲವೇ ನಿಮಗೆ? ದೇವಿ! ಛೀ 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 ಪ್ರಾಣೇಶ್ವರ ನಿಮ್ಮಯ ಬಾಡೆತಕ್ಕೆ ನಿಮ್ಮಯ ಬಾಡೆತಕ್ಕೆ ನಿಮ್ಮಯ ಬಾಡೆತಕ್ಕೆ ನಿಮ್ಮಯ ಬಾಳಲ್ಲ ನಿಮ್ಮನ್ನು ಪತಿಗಳಾಗಿ ಪಡೆದ ನನ್ನಯ ಬಾಡೆತಕ್ಕೆ ನನ್ನಯ ಬಾಳೆತಕ್ಕೆ ನಿಮ್ಮಯ ಬಾಡೆತಕ್ಕೆ ನಿಮ್ಮಯ ಬಾಡೆತಕ್ಕೆ ನಿಮ್ಮಯ ಬಾಡೆತಕ್ಕೆ ಅಣ್ಣ ಇವರಾರು ನನ್ನ ಪತಿಗಳಲ್ಲ ಅಣ್ಣ, ನಿಜವಾಗಿಯೂ ಇವರಾರು ನನ್ನ ಪತಿಗಳಲ್ಲ. ಇವರೆಲ್ಲರೂ ನನ್ನ ಪಾಲಿನ ಮೃತ್ಯು ಸ್ವರೂಪರು. ಅಣ್ಣ ನನ್ನ ಪ್ರತಿಜ್ಞೆ ನೆರವೇರಬೇಕಾದ್ರೆ ನಾನೇ ರಣರಂಗವನ್ನು ಪ್ರವೇಶ ಮಾಡುತ್ತೇನೆ. ರಣಚಂಡಿಯಂತೆ ಅವರೆಲ್ಲರನ್ನು ಸಂಹರಿಸಿ ಈ ನನ್ನ ಬಿಚ್ಚಿರುವ ಮುಡಿಯನ್ನು ನಾನೇ ಕಟ್ಟಿಸಿಕೊಳ್ಳುತ್ತೇನೆ. ಅಣ್ಣ ಒಂದು ವೇಳೆ ಇದು ನನ್ನಿಂದ ಸಾಧ್ಯವಾಗದಿದ್ದ ಪಕ್ಷದಲ್ಲಿ ಅಗ್ನಿಪುತ್ರಿಯಾಗಿ ಜನಿಸಿರುವ ನಾನು ಅಗ್ನಿಗಾಹುತಿಯಾಗುತ್ತೇನಣ್ಣ, ಅಗ್ನಿಗಾಹುತಿಯಾಗುತ್ತೇನೆ. ಈಗ ಚೆನ್ನಾಯಿತು. ಸಹಜರ ಇವರ ಅಭಿಪ್ರಾಯವೇ ಒಂದು, ಈಕೆಯ ಅಭಿಪ್ರಾಯವೇ ಒಂದು, ಅಲ್ಲವೇ ಭೀಮಸೇನ? ಅದಕ್ಕೆ ನಾನೇನು ಮಾಡಲಿ? ಅದಕ್ಕೆ ನೀನೇನು ತಾನೇ ಮಾಡಿಯೇ? ಏಕೆ ಈಕೆಯ ಅಭಿಪ್ರಾಯ ಹೀಗಾಯ್ತಲ್ಲ ಎಂದೇ ಅಷ್ಟೇ. ಇವಳು ಹೇಳ್ತಂದ ನೀನು ಕೇಳಿದಲ್ಲ, ಬಿಡು. ಏಕೆ ನೀನು ಕೇಳಲಿಲ್ಲವೇ? ಕೇಳಿ ಅದರಿಂದಾಗುವ ಪ್ರಯೋಜನವಾದರೆ ಏನು ಕೃಷ್ಣ? ಪ್ರಯೋಜನವೋ ಅಪ್ರಯೋಜನವೋ ನನಗೊಂದೂ ತಿಳಿಯದಯ್ಯ. ಒಟ್ಟಿನಲ್ಲಿ ಸತಿಯ ಆರ್ತನಾದವನ್ನು ಆಲಿಸುವುದು ಪತಿಯಾದ ನಿನ್ನ ಕರ್ತವ್ಯವಲ್ಲವೇ ಭೀಮಸೇನ? ಏಕೆ ಉಳಿದ ಈ ನಾಲ್ವರು ಇವಳ ಪತಿಗಳಲ್ಲವೇ? ಅವರೇ ಅದನ್ನು ಬಗೆಹರಿಸಲಿ. ಅದಕ್ಕೂ ಈ ಪ್ರಚಂಡ ಭೀಮನಿಗೂ ಯಾವುದೇ ಸಂಬಂಧವಿಲ್ಲ. ಸಂಬಂಧವಿಲ್ಲ? ಅಬ್ಬಾ, ಸಂಬಂಧವಿಲ್ಲದೆ ಅಂದು ಕುರುಸಭೆಯಲ್ಲಿ ಭಾವ ಭಂಡ ದುಶ್ಯಾಸನನ ಗುಂಡಿಗೆಯ ಬಿಸಿರಥದಿ ಮಡದಿ ಪಾಂಚಾಲಿಯ ಬಿಡುಮುಡಿಯ ಕಟ್ಟುವೆ ನೆನುತಂ ಘನಗದಾದಂಡದಿ ದುರುಳ ದುರ್ಯೋಧನನ ತೊಡೆಯ ಪುಡಿಗುಟ್ಟುವೆ ನೆನುತಂ ನುಡಿದೆಯೋ ನಿನ್ನಂದು ಗಂಡುಗಲಿ ಡಂಬದ ನುಡಿಗಳ ಭಾವ ನುಡಿದು ಮರೆತೆಯೋ ಮರೆತು ನಿದ್ರೆಯೊಳ್ಳಿಯೋ ಹಿಡಿಂಬ ಮನೋಹರ ಹಾಡಾಗಲಿ ಏ ನಿನ್ನ ಕೂಗ ಕಂಟಕದ ಕರುಳಿರುವ ಬಿರುನುಡಿ ಪಾಂಚಾಲಿ ಬಿಡು ಬಿಡು ಪಾಂಚಾಲಿಯಕ್ಕೆ ಸವಿ ನುಡಿಗಳ ದೇವಿ ಬಿಡು ಬಿಡು ಪಾಂಚಾಲಿಯಕ್ಕೆ ಸವಿ ನುಡಿಗಳ ಗುರಿ ಸೌರ್ಯದ ಮಾತೆಂದು ತಿಳಿಯಬೇಡ ವಿಧಾನ ಯುದ್ಧವ ದೇವಿ ನಿನ್ನಾಣ ಬಿಡನು ಯುದ್ಧವ ಸದಬಡೆಯುವನು ಈ ಗದೆಯಿಂದ ಆ ಕುರುಕುಲವನಲ್ಲ ಚಾಲಿ ಕೇಳೈ ಕೃಪದ ಸುತೆ ಸತಿ ಸುತೆ ಎನ್ನ ಮನೋಹ ಚರಿತ ಕೇಳೈ ಕೃಪದ ಸುತೆ ಸತಿ ಸುತೆ ಎನ್ನ ಮನೋಹ ಚರಿತ ಸತಿ ಸುತೆ ಎನ್ನ ಮನೋಹ ಚರಿತ ಕೇಳೈ ಕೃಪದ ಸುತೆ ಪಡ ಪಡ ಬಿಡುವ ಗೌರವನ್ ಪಡೆ ಮುರಿಯದಲೆ ಬಿಡಲಾಂ ಕಥನ ಪಡ ಪಡ ಬಿಡುವ
ಕೌರವನು ಕಡೆಮುರಿಯದನೆ ಬಿಡನಂದನ ಬಡದುಶ್ಚಾಸನ ಕರುಳನು ಬಗೆದು ಬಡದುಶ್ಚಾಸನ ಕರುಳನು ಬಗೆದು ಇಡುತ್ತಲೆ ರಘುತದಿ ಮುಡಿ ಗಟ್ಟಿಸುವೆ ಬಿಡುತ್ತಲೆ ರಘುತದಿ ಮುಡಿ ಗಟ್ಟಿಸುವೆ ಕೇಳೆ ಧ್ರುಪದ ಸುತೆ ಸತಿ ಹೃದಯನ ಮನೋಹ ಚರಿತೆ ಸತಿ ಹೃದಯನ ಮನೋಹ ಚರಿತೆ ಕೇಳೆ ಧ್ರುಪದ ಸುತೆ ಕೇಳೆ ಧ್ರುಪದ ಸುತೆ ಕೇಳೆ ಧ್ರುಪದ ಸುತೆ ಧ್ರುಪದ ಸುತೆ ಧ್ರುಪದ ಸುತೆ ಕಣ್ಣೀರ ಕರೆದಿರುವಲ್ಲವೇ ಈ ನಿನ್ನ ಕಣ್ಣೀರ ಬದಲಾಗಿ ಅಗೆಯ ಎಂಟರ ಕಣ್ಣಲ್ಲಿ ಸಹಸ್ರಾರನಿ ಕಂಬನಿಯನ್ನು ಏರಿಸುವೆ. ಕಾಲನೇ ಕೌರವನಿಗೆ ಬೆಂಬಲವಾಗಿ ನಿಲ್ಲ ಕಾಲಕ್ಕೆ ಕುಲು ಸಮುದ್ರವ ಸೆಳೆದು ತರುವೆನ ದುರ್ಯೋಧನ ದುಶ್ಯಾಸನ ದುಷ್ಟ ಕೀಟಗಳ ಬಗೆದು ದುಶ್ಯಾಸನ ಗುಡಿಗುಡಿ ಪಾದಗಿ ದುರ್ಯೋಧನ ಪಡೆಯ ಧ್ರುಪದ ಸುತೆ ಕಟ್ಟಿಸುವೆ ಈ ನಿನ್ನ ಬಿರುಮುಡಿಯ ಪಡೆದಿರು ವ್ಯಥೆಯ ನರಕಮರ್ದನ ಕೇಳನ್ನ ಕಡೆಯ ಅಭಿಪ್ರಾಯ ಬಳಸು ನಿನ್ನಯ ಕುಲ ಹೇಳಿಗಳನ್ನು ಸೆಳೆ ತಂದು ತಲೆಗಳನ್ನು ಬಸ್ತಿ ಎಣೆಗಳನ್ನು ಕೆಡು ಹಣಕಾದಿರಿಸಿಕೊಳ್ಳುವೆ. ಬಳಸು ನಿನ್ನಯ ಕುಲ ಹೇಳಿಗಳನ್ನು ಸೆಳೆ ತಂದು ರಣಗಳನ್ನು ಬಸ್ತಿ ಎಣೆಗಳನ್ನು ಕೆಡವಿ ರಣದಾತಿರಿಸಿಕೊಳ್ಳುವೆ. ಪಾಂಡವರ ಋಷಿಯ ತುರುವನ್ನು ಮುಟ್ಟಿದ ದಂಡಕವು ಗುಂಡಿಗೆ ಸೀನಿ ಪಾಂಡವರ ಋಷಿಯ ತುರುವನ್ನು ಮುಟ್ಟಿದ ಸಂಡವರ ಗುಂಡಿಗಸಿ ಗಂಡ ಎಲುಬುಗಳ ತುಂಡರಿಸಿ ಚಂಡಿಗೌತಣ ಮಾಡಿಸುವೆ. ಗಂಡ ಎಲುಬುಗಳ ತುಂಡರಿಸಿ ಚಂಡಿಗೌತಣ ಮಾಡಿಸುವೆ. ಭೀಮನ ಜಯ ಪ್ರಚಂಡತ್ವ ತೋರ್ಪಡಿಸಿ ಆಚರಿಸಿ ಪ್ರಚಂಡತ್ವವನ್ನು ತೋರ್ಪಡಿಸಿ ದರ್ಪದಿಂದರವ ಕುರುಕುಲರ ಪಾದವೋ ಹಿಡಿದು ಗಿರದೆ ನೆಲಕಪ್ಪಳಿಸುವೆ. ಬರಸು ಎದೆಯ ಕುಲ ಹೇಳಿ ಸೆಳೆ ತಂದು ರಣಗೆ ಜನಗಳನ್ನು ಕೆಡವಿ ರಣದಾತಿರಿಸಿಕೊಳ್ಳುವೆ. ವಾಸುದೇವ, ನೀನು ಪಾಂಡವರ ಜೊತೆಯಿಂದ ಬಯಸಿದಾಗಿದೆ. ಹಾಗೂ ಆ ನಿನ್ನ ಗೆಜ್ಜಿನ ವೈರಿಗಳ ಹೃದಯವನ್ನು ಕಚ್ಚುವಂತೆ ಮಾಡಿ ಕಚ್ಚಿಕೊಳ್ಳಲು ಎಬ್ಬಿಸಿ ಯುದ್ಧವನ್ನು ಸಿದ್ಧ ಮಾಡಿಕೊಳ್ಳುವ. ಹೌದು ಜನಾರ್ದನ, ವಿಷ ಸರ್ಪಕ್ಕೆ ಹಾಲು ಉಣಿಸಿ ಕಡಿಗರಿಸಿದರೆ ವಿಷವು ಅಮೃತವಾದೀತೆ. ಹಿಂದೆ ನಮಗೆ ನಾನಾ ವಿಧವಾದ ಕಷ್ಟ ಕ್ಲೇಶಗಳನ್ನುಂಟು ಮಾಡಿದ ಆ ದುಷ್ಟ ಕೀಟಗಳನ್ನೇ ಸಂದಿಯೇ. ಬಾಲಾಕ್ಷನನ್ನೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವ. ವಾಸುದೇವ, ಬಾಲಾಕ್ಷನನ್ನೆಚ್ಚಿಸಿ ಪಡೆದನೆ ಪಾಶುಪತಾಸ್ತ್ರವಂ. ವಿಧ ವಿಧಾಸ್ತ್ರ ಪ್ರಯೋಗದಿ ಗಳಿಸಿದನೆ ವಿಜಯನೆಂಬ ಹೆಸರು. ಹರಿಗಳ ಹತಗೈಯಲ್ ಅಮಿತೋ ಅನುಜಗಿ ಪರಿನೋಯ್ಬುದೆ ಧರ್ಮ ಜಯ ಕೃಷ್ಣ ಕೃಷ್ಣ. ವಾಸುದೇವ,
ಬಲ್ಲೆ ಎನ್ನ ಸಪಥ ಮರೆತೆ ಏಕೆ ಸರಿಬಿಡು ದೇವ ನೀನೆ ಬಲ್ಲೆ ಎನ್ನ ಸಪಥ ದೇವ ನೀನೆ ಬಲ್ಲೆ ಎನ್ನ ಸಪಥ ಮರೆತೆ ಏಕೆ ಸರಿಬಿಡು ದೇವ ನೀನೆ ಬಲ್ಲೆ ಎನ್ನ ಸಪಥ ವಾಸುದೇವ ವೈರಿ ಕರ್ಣನ ಶಿರವನ್ನು ತೆಗೆದಿಡುವೆ ವೈರಿ ಕರ್ಣನ ಶಿರವನ್ನು ತೆಗೆದಿಡುವೆ ದರೆಗಳ ನಿಂತು ತನುವನ್ನು ಧರಿಪೆ ಪರಮಾತ್ಮ ದರೆಗಳ ನಿಂತು ತನುವನ್ನು ಧರಿಪೆ ಪಾಪಾತ್ಮಕರ ಕೌರವರ ಸಮಬಲವನ್ನು ಮುರಿವೆ ಪರಮಾತ್ಮ ಪಾಪಾತ್ಮಕರ ಕೌರವರ ಸಮಬಲವನ್ನು ಮುರಿವೆ ದೇವ ನೀನೆ ಬಲ್ಲೆ ಎನ್ನ ಸಪಥ ಮರೆತೆ ಹೇಗೆ ಸರಿಬಿಡು ದೇವ ನೀನೆ ಬಲ್ಲೆ ಎನ್ನ ಸಪಥ ವಾಸುದೇವ ಮುಖ್ಯವಾಗಿ ಪಾಂಡವರ ಕೀರ್ತಿ ಪ್ರತಿಷ್ಠೆಗಳು ಅಚಂದ್ರವಾಗಿ ಉಳಿಯಬೇಕಾದರೆ ಈ ಯುದ್ಧವು ನಡೆಯುತ್ತಿರಬೇಕು ಸಂಧಿಯನ್ನು ನಿರಾಕರಿಸಲೇಬೇಕು ಪರಮಾತ್ಮ ಧರ್ಮನಂದನ ನಿನ್ನ ಸಹೋದರರು ಭ್ರಾತೃವೆಂಬ ಮಮಕಾರದಿಂದ ಬಹಿರಂಗದಲ್ಲಿ ನಿನ್ನ ಅಭಿಪ್ರಾಯಕ್ಕೆ ತಲೆಬಾಗಿದರೂ ಸಹ ಅವರ ಅಂತರಂಗದಲ್ಲಿ ಸೇಡಿನ ಜ್ವಾಲೆ ದಗದಗನೆ ಹತ್ತಿ ಉರಿಯುತ್ತಿರುವುದು ಅದನ್ನು ದಮನ ಮಾಡುವ ಶಕ್ತಿ ಇಲ್ಲದೆ ಅವರು ತವಕ ಪಡುತ್ತಿರುವರು. ಇಂತಹ ಸಂದಿಗ್ಧ ಪರಿಸ್ಥಿತಿಯಲ್ಲಿ ನೀನು ಯಾವ ನಿರ್ಧಾರ ಕೈಗೊಳ್ಳುವೆ ಧರ್ಮನಂದನ? ಪರಮಾತ್ಮ ಹರಿ ಸಾರ್ವಭೌಮನಿಮ್ಮೋ ಮೊರೆಯಿಟ್ಟು ಬೇಡುವೆನು ಹರಿ ಸಾರ್ವಭೌಮನಿಮ್ಮೋ ಮೊರೆಯಿಟ್ಟು ಬೇಡುವೆನು ಕರುಣದಿ ಪಾಲಿಸೆಮ್ಮ ಕೃಷ್ಣ ಪರಮಾತ್ಮ ಕಾನನ ವಾಸದೋ ಏನೆಲ್ಲ ಅನುಭವಿಸಿದೆವೋ ಕಾನನ ವಾಸದೋ ಏನೆಲ್ಲ ಅನುಭವಿಸಿದೆವೋ ಮರು ಜನ್ಮ ಕೂಪ್ಯ ಸ್ವಾನತು ಬೇಡ ತಂದೆ ಈ ಪರಿಯ ದೈನತೆಯು ಹರಿ ಸಾರ್ವಭೌಮನಿಮ್ಮೋ ಮೊರೆಯಿಟ್ಟು ಬೇಡುವೆನು ಕರುಣದಿ ಪಾಲಿಸೆಮ್ಮ ಕೃಷ್ಣ ಮರು ಜನ್ಮ ನೀಡಿದರೆ ನಗೆ ನರ ಜನ್ಮ ಬೇಡವಯ್ಯ ಮರು ಜನ್ಮ ನೀಡಿದರೆ ನಗೆ ನರ ಜನ್ಮ ಬೇಡವಯ್ಯ ನರ ಜನ್ಮ ನೀಡಿದರು ಬೇಡ ಇರಿ ಅಣ್ಣನ ಸ್ಥಾನ ಪರಮಾತ್ಮ ನರ ಜನ್ಮ ನೀಡಿದರು ಬೇಡ ಇರಿ ಅಣ್ಣನ ಸ್ಥಾನ ಹರಿ ಸಾರ್ವಭೌಮನಿಮ್ಮೋ ಮೊರೆಯಿಟ್ಟು ಬೇಡುವೆನು
ಪಾಲಿಸೆಮ್ಮ ಕೃಷ್ಣ ಕೃಷ್ಣ ಯದುಪತಿ ಪರಮಾತ್ಮ, ನನ್ನ ಬುದ್ಧಿಗೆ ಮಂಕು ಕವಿದಂತಿದೆ. ನನ್ನ ಸಮಸ್ತ ವಿಚಾರವನ್ನು ಅರಿತ ಪ್ರಭು ನೀನು. ಮುಂದೆ ನಿನ್ನ ಚಿತ್ತವಿದ್ದಂತೆ ಮಾಡು ಮುಕುಂದ. ಧರ್ಮನಂದನ, ನಿನ್ನ ಮನದ ನೆಮ್ಮದಿಗಾದರೂ ಈ ಸಂಧಾನ ನಡೆಯಲೇಬೇಕು. ಭೀಮಾರ್ಜುನರ ಸೇಡಿನ ಜ್ವಾಲೆ ಹಾರಲೇಬೇಕು. ತಂಗಿ ನೃಪದ ನರೇಂದ್ರ ನಂದಿನಿಯ ಕಣ್ಣೀರಿನ ಕಾಲುವೆ ಬತ್ತಿ ಹೋಗಲೇಬೇಕು. ಈ ಸಂಧಿಯಿಂದ ಸರ್ವರಿಗೂ ಕ್ಷೇಮ. ಈ ಸಂಧಿಗಾಗಿಯೇ ನಾಳಿನ ತಿಳಿಸಬೇ ಅಲ್ಲವೇ ಸಹೋದರಿ? ನಿಮ್ಮ ಇಚ್ಛೆ ಪರಮಾತ್ಮ. ನಾನೇನು ಹೇಳಲಿ ಅಣ್ಣ, ಅಂದು ತುಂಬಿದ ರಾಜಸಭೆಯಲ್ಲಿ ನನ್ನ ಮಾನ ಸಂರಕ್ಷಣೆ ಮಾಡು. ಈಗ ಬಿಚ್ಚಿರುವ ನನ್ನ ಮುಡಿಯನ್ನು ಕಟ್ಟಿಸುವ ಭಾರ ನಿನ್ನದಲ್ಲವೇ ಅಣ್ಣ? ಚಿಂತೆ ಪಡದಿರು, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ. ಚಿಂತೆ ಪಡದಿರು, ವ್ಯಾಕುಲ ಪಡಲೇಕೆ ಹೃದಯ. ವ್ಯಾಕುಲ ಪಡಲೇಕೆ ಹೃದಯ ಮರವನ ನಿಮ್ಮನು ಮುರವೈರಿ. ಮರವನ ನಿಮ್ಮನು ಮುರವೈರಿ. ನೀನಸು ನಗುತ್ತಿರ ಎನ್ನ ಮನಕ್ಕೆ ಶಾಂತಿ. ನೀನಸು ನಗುತ್ತಿರೆ ಎನ್ನ ಮನಕ್ಕೆ ಶಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರತಿಯ ವಿಶ್ರಾಂತಿ. ನಿಮ್ಮ ಏಳಿಗೆಗಾಗಿಯೇ ಮರತಿಯ ವಿಶ್ರಾಂತಿ. ವಿಜಯ ನಿಮಗೆಂದು ಒದಗಿ ಬಂದಿವು, ಚಿಂತೆ ಪಡದೆ ನಿಶ್ಚಿಂತೆ ಇರುವ. ವಿಜಯ ನಿಮಗೆಂದು ಒದಗಿ ಬಂದಿರುವುದು, ಚಿಂತೆ ಪಡದೆ ನಿಶ್ಚಿಂತೆ ಚಿಂತೆ ಪಡದೆ. ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ. ಚಿಂತೆ ಪಡದಿರು. ಮದಿಸಿದ ಕೌರವನ ಮೂಲವ ಸಂಹರಿಸಿ. ಮದಿಸಿದ ಕೌರವನ ಮೂಲವ ಸಂಹರಿಸಿ. ಪಾಂಡವ ಕೀರ್ತಿಯ ಮುಗಿಲೊಳು ನಡೆಸಿ. ಪಾಂಡವ ಕೀರ್ತಿಯ ಮುಗಿಲೊಳು ಮೆರೆಸಿ. ನಿನ್ನಯ ಮನದ ಬೇಗೆಯನ್ನು ನಂದಿಸಿ. ಸರ್ಪಲಾಂಛನನ ದರ್ಪವನ್ನುವೆ ಕಪಿಧ್ವಜವ ದಿಗ್ವಿಜಯವನ್ನು ಮೆರೆಸು. ಸರ್ಪಲಾಂಛನನ ದರ್ಪವನ್ನುವೆ ಕಪಿಧ್ವಜವ ದಿಗ್ವಿಜಯವನ್ನು ಮೆರೆಸು. ಚಿಂತೆ ಪಡದಿರು, ಶಾಂತಿಯ ತಾಳೆ ಸದಯೇ ನಿನ್ನಯ ಮನದಿ. ಚಿಂತೆ ಪಡದಿರು, ಹೃದಯದ ಚಿಂತೆ ಪಡದಿರು. ಸದಯದ ಚಿಂತೆ ಪಡದಿರು ನೀ. ಸಹೋದರಿ, ನೀನು ಚಿಂತಿಸಬೇಡ. ಸಹೋದರಿ, ನೀನು ಚಿಂತಿಸಬೇಡಮ್ಮ. ನಾನೀಗಲೇ ಆ ದುರ್ಯೋಧನನ ಬಳಿಗೆ ಹೋಗಿ
ಆತನ ಕೋಪವನ್ನು ಸರ್ವ ಪ್ರಕಾರದಿಂದಲೂ ಕೆರಳುವಂತೆ ಮಾಡಿ ಯುದ್ಧಕ್ಕೆ ತಕ್ಕ ಮಾರ್ಗವನ್ನು ಕಲ್ಪಿಸಿಕೊಂಡೇ ಬರುವೆನು. ನೀನು ನಿಶ್ಚಿಂತಳಾಗಿರಮ್ಮ. ಹಾಗೆ ಆಗಲಿ ನಡೆಯೋಣ. ಸೌಭಲರಾಜನಾದ ಶಕುನಿ, ಅಂದು ನಿನ್ನ ಗಾಂಧಾರ ವಂಶವನ್ನು ನಿರ್ಮೂಲ ಮಾಡಿದ ಶಪಥ ಏನಾಯಿತು? ಏನಾಯಿತು ಆ ನಿನ್ನ ಶಪಥ? ಏನಿ ಕೋಲಾಲ, ಈ ಸೌಬರ ರಾಜ ಶಕುನಿಯ ಮಾತುಗಳನ್ನೇ ಅಣಗಿಸಿ ಅಲ್ಲಗೈಯುತ್ತಿರುವ ಅಧಮ ಮರುಳುಗಳೇ ಸದ್ದು. ಓ ಏನೀ ಕುಕ್ಷಿ ಬಗೆವ ಕುಹಕ ಕಂಟಕದ ಕರ್ಕಶ ಕೇಕೆ, ಏನೀ ಪ್ರಳಯಾಗ್ನಿ ಜ್ವಾಲೆಯಲ್ಲಿ ಪ್ರಚೋದನೆಗೈಯುತ್ತಿರುವ ಪ್ರಚಂಡ ಚಂಡಮಾರುತಗಳ ಪ್ರಳಯ ತಾಂಡವ. ಅಖಂಡ ವರದ ಖಂಡಕ್ಕೆ ಕುಹಕ ಕುಕ್ಷಿ ಕಥೆಯ ಪ್ರವೀಣ, ಜಗವನ್ನೇ ತಲ್ಲಣಿಸಬಲ್ಲ ಮಾತ್ಸರ್ಯದ ಮಹಾನಿಪುಣ. ಈ ಸೋಮರ ರಾಜ ಶಕುನಿಯೊಡನೆ ನಿಮ್ಮಗಳ ಸರಸ ಸಲ್ಲಾಪಗಳೇ. ನಾನ್ಯಾರು? ಶಕುನಿ, ಶತಜೀವಿಗಳ ಶಕ್ತಿಯನ್ನು ಹೊಂದಿ ಅಂತಕನ ಆಲಯದಿಂದ ಹಿಂದುರುಗಿ ಬಂದವನು. ಓ ನನ್ನ ವಂಶಕ್ಷಯಕ್ಕೆ ಕಾರಣಕರ್ತನಾದ ದುರುಳ ದುರ್ಯೋಧನನೇ ಕೇಳು. ಅಂದು ನಿರಪರಾಧಿಗಳು ಗಾಂಧಾರ ವಂಶೋದ್ಧಾರಕರಾದ ನನ್ನ 99 ಮಂದಿ ಸಹೋದರರೊಡನೆ ನನ್ನನ್ನು, ನನ್ನ ಜನ್ಮದಾತನನ್ನು ನಿನ್ನ ಕಗ್ಗತ್ತಲೆಯ ಕಾರಾಗೃಹದಲ್ಲಿರಿಸಿ ನೀನು ನೀಡುತ್ತಿದ್ದ ಚಿತ್ರ ವಿಚಿತ್ರವಾದ ಕಡು ಶಿಕ್ಷೆಗಳನ್ನು ಸ್ಮರಿಸಿಕೊಂಡರೆ ಅಪ ಕೋಟಿ ಕಠಾರಿಗಳು ನನ್ನ ಹೃದಯವನ್ನೇ ನಾಟಿದಂತಿದೆ. ದುರುಳನಾಗಿ ಮೆರೆಯುತ್ತಿರುವ ದುರುಳ ದುರ್ಯೋಧನೇ ಕೇಳು. ನೀನು ನೀಡುತ್ತಿದ್ದ ದಿನಕ್ಕೊಂದು ಇಡೀ ಅನ್ನ, ಒಂದು ಒಡವೆ ನೀರು, ನನ್ನ ಹದಭಾಗ್ಯ ಸಹೋದರರು ಅದೆಲ್ಲವನ್ನು ನನ್ನೋರ್ವನಿಗೆ ಕೊಟ್ಟು ಹಸುವಿನ ಬೇಗೆಯನ್ನು ತಾಳಲಾರದೆ ಅನ್ನ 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 ಎಂದು ನರಳಿ ನರಳಿ ಒಬ್ಬೊಬ್ಬರಾಗಿಯೇ ಸತ್ತರು ದುರ್ಯೋಧನ. ಒಬ್ಬೊಬ್ಬರಾಗಿಯೇ ಸತ್ತರು. ಅವರ ಸತ್ತ ದೇಹಗಳ ಚಿರಶೂನ್ಯ ದೃಷ್ಟಿಯು ಈಗಲೂ ಮಿಂಚಿನಂತೆ ನನ್ನ ಹೃದಯವು ಬೇರಿಸುತ್ತಿರುವುದು. ದುರ್ಯೋಧನ ಬೇರಿಸುತ್ತಿರುವುದು. ಹಳಬೇಡಿ, ಹಳಬೇಡಿ, ಹಳಬೇಡಿ.
ಹೊಳಬೇಡಿ, ಹೊಳಬೇಡಿ, ಹೊಳಬೇಡಿ. ದುರ್ಯೋಧನನ 99 ಮಂದಿ ಸಹೋದರ ಚಿನ್ನ ರುಂಡಗಳಿಂದ ನರಕದಲ್ಲಿ ನಿರೋಧವನ್ನು ಮಾಡಿಸುವೆನು. ದುರುಳನಾಗಿ ಮೆರೆಯುತ್ತಿರುವ ದುರ್ಯೋಧನನೇ ಕೇಳು, ಇನ್ನು ವಿಷಪೂರಿತವಾದ ನನ್ನೀ ದೇಹವನು, ಇನ್ನು ವಿಷಪೂರಿತವಾದ ನನ್ನೀ ದೇಹವನು ಅಣುವಾಗಿ ಛೇದ್ರವಾಗಿ ತುಂಡರಿಸಿ ನೋಡಿದರು. ಪ್ರತೀಕಾರಕ್ಕೆ ಪ್ರತೀಕಾರ, ಸೇಡಿಗೆ ಸೇಡು, ರಕ್ತಕ್ಕೆ ರಕ್ತ ಎಂಬ ಮಾತ್ಸರ್ಯದ ವಾಕ್ಯಗಳ ಹೊರತಾಗಿ ಮತ್ಯಾವ ಆಸೆ ಆಕಾಂಕ್ಷೆಗಳು ನನ್ನಲ್ಲಿ ಆರಿಸಲು ಅಸಾಧ್ಯ. ದುರ್ಯೋಧನ, ಆರಿಸಲು ಅಸಾಧ್ಯ. ದುಷ್ಟ ದುರ್ವಿಧಿಯ ಅಟ್ಟಾಸದಿಂದ ದುರುಳನಾಗಿ ಮೆರೆಯುತ್ತಿರುವ ದುರ್ಯೋಧನೇ ಕೇಳು, ಅಧಿಕಾರ ಅಧಿಕಾರ ಮರದಿಂದ ಮೆರೆಯುತ್ತಿರುವೆಯೋ, ಇನ್ನೆಲ್ಲ ನಿನ್ನ ಅಧಿಕಾರ. ಅಧಿಕಾರ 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 ನಿನದೆಂದು ಹಿಗ್ಗಿ ಮೆರೆಯುವೆ. ಆ ಭೀಮ ಅಧಿಕಾರ ಅಧಿಕಾರ ನಿನದೆಂದು ಹಿಗ್ಗಿ ಮೆರೆಯುವೆ. ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ, ನೀಚ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ಕುಲನಾಶ ಗೈಯುವುದೇ ನನ್ನ ಹೆದೆಯಲಿ. ಅತಿ ಆಸೆ ತುಂಬಿಹುದು ನಿನ್ನ ಮನದಲ್ಲಿ, ಕುಲನಾಶ ಗೈಯುವುದೇ ನನ್ನ ಹೆದೆಯಲಿ. ಕರೆಯಾಡೋ ಆಸೆ ಇದೆ ನಿನ್ನ ಮನದಲ್ಲಿ, ಕರೆಯಾಡೋ ಆಸೆ ಇದೆ ನಿನ್ನ ಮನದಲ್ಲಿ. ನಿನ್ನ ಕುಲನಾಶ ಗೈಯುವುದೇ ನನ್ನ ಹೆದೆಯಲಿ. ನಿನ್ನ ಕೊಲವಾಡೋ ಮೋಸ ಇದೆ ನನ್ನ ಮನದಲ್ಲಿ, ಅದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ಅದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು. ಇಬ್ಬರನ್ನು ಸೂಚಿಸಿದ ಬ್ರಹ್ಮನ ತಪ್ಪು, ಆ ಬ್ರಾಹ್ಮಣ ತಪ್ಪು. ಅಧಿಕಾರ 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 ನಿನ್ನದೆಂದು ಹೆಗ್ಗಿ ಮೆರೆಯುವೆ. ಆ ಭೀಮನಿಗೆ ಅಲಿಯ ಕೊಟ್ಟು ನಾನು ನೋಡುವೆ, ಈಶ ನಾನು ನೋಡುವೆ, ಮೂರ್ಖ ನಾನು ನೋಡುವೆ. ಧೀರದನು ಹಿಡಿದು ನಿಂತ ವೀರಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಏ ಕರ್ಣ, ಧೀರದನು ಹಿಡಿದು ನಿಂತ ವೀರಪಾರ್ಥನು, ಅನ್ಯಾಯವಾಗಿ ಪ್ರಾಣ ಬಿಡುವ ಸೂತ ಕರ್ಣನು. ಏ ಕರ್ಣ, ಸಿಡಿದೆದ್ದು ನಿಲ್ಲುವನು ಭೀಮಸೇನನು, ಸಿಡಿದೆದ್ದು ನಿಲ್ಲುವನು ಭೀಮಸೇನನು. ತನ್ನ ಗದೆಯಿಂದ ಹುಣ ತುಂಡಗೈವನು, ಅದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು, ಅದು ನಿನ್ನದು ತಪ್ಪು ಇಲ್ಲ ನನ್ನದು ತಪ್ಪು. ನಮ್ಮಿಬ್ಬರನ್ನು ಸೂಚಿಸಿದ ಬ್ರಹ್ಮನ ತಪ್ಪು, ಆ ಬ್ರಹ್ಮನ ತಪ್ಪು. ಅಧಿಕಾರ
ಅಧಿಕಾರ ಅಧಿಕಾರ ನಿನದೆಂದು ಹೇಗೆ ನಡೆಯುವೆ ಆ ಭೀಮನಿಗೆ ಬಲಿಯ ಕೊಟ್ಟು ನಾನು ನೋಡುವೆ ನಿಜ ನಾನು ನೋಡುವೆ ಮುಖ ನಾನು ನೋಡುವೆ ಕೆಲವೋ ದುರುಳ ದುರ್ಯೋಧನನೇ ಕೇಳು ನಾನು ಸಹ ನಿನ್ನಂತೆ ನನ್ನ ತಮ್ಮಂದಿರೊಡಗೂಡಿ ಏಕಚಕ್ರಾಧಿಪತಿಯಾಗಿ ರತ್ನ ಸಿಂಹಾಸನವನ್ನು ಓಲೈಸಿಕೊಂಡು ಮೆರೆಯಬಹುದಾಗಿತ್ತು. ಮಂತ್ರಿಗಳೇ, ಸೈನ್ಯಾಧಿಕಾರಿಗಳೇ, ಆದರೆ ಅಂದಿನ ಆಸೆ ಆಕಾಂಕ್ಷೆಗಳೆಲ್ಲವೂ ಗಾಳಿ ಗೋಪುರವಾಯಿತು ಸುಯೋಧನ, ಗಾಳಿ ಗೋಪುರವಾಯಿತು. ಆದರೂ ಚಿಂತೆ ಇಲ್ಲ, ಗತಸ್ಮರಣೆಯಿಂದ ಭವಿಷ್ಯವೂ ಅಲಸ್ಯವಾಗುವುದು. ಅಂತೆಯೇ ನಾನು ನಿನ್ನೊಡನೆ ಸೇರಿ ಮುಳ್ಳನ್ನು ಮುಳ್ಳಿನಿಂದಲೇ ತೆಗೆದು ವಜ್ರವನ್ನು ವಜ್ರದಿಂದಲೇ ಛೇದಿಸಿ ನಿನ್ನಂತಹ ಕಟು ಮೋಸಗಾರರನ್ನು ಮೋಸದಿಂದಲೇ ನಾಶ ಮಾಡಬೇಕು ಎಂಬ ಹಿರಿಯರ ಆರೋಗ್ಯವನ್ನು ಅನುಸರಿಸಿ ನಿನ್ನನ್ನು ಹಡಿಗಡಿಗೂ ಅಡ್ಡ ದಾರಿಗಳಿದು ಹಸ್ತಿನಾವತಿಯ ರತ್ನ ಸಿಂಹಾಸನವನ್ನು ರಕ್ತದ ಕೋಡಿಯಲ್ಲಿ ಮುಳುಗಿಸಿ ರಾಜ್ಯದಲ್ಲಿ ಅಶಾಂತಿಯ ಬಿರುಗಾಳಿಯನ್ನೆಬ್ಬಿಸಿ ತಾಯಿಯ ಕಣ್ಣೀರಿನಿಂದ ತೊಯ್ದು ಗುರು ಹಿರಿಯರ ರಕ್ತದಿಂದ ಕಳಂಕಿತನಾಗಿ ಪುತ್ರ ಶೋಕದಿಂದ ದಹಿಸುತ್ತಾ ನಿನಗಾಗಿ ನಿನ್ನವರಿಗಾಗಿ ಒಂದೇ ಒಂದು ನಿಟ್ಟುಸಿರು ಬಿಡುವಂತೆ ಮಾಡಿ ನರಕದ ಮಾರ್ಗವನ್ನೇ ಇಳಿಸುವೆನು. ಯಾರಿಗೆ ಮಾವ ನರಕದ ಮಾರ್ಗ? ಮತ್ತಾರಿಗೆ? ನಿನಗೆ ಶಕುನಿ. ಓ ದುರ್ಯೋಧನ, ಬಡ ಪಾಂಡವರಿಗೆ ಎನ್ನುವಷ್ಟರಲ್ಲಿ ನಿನ್ನಾಗಮನ. ನಾನು ಮಾಡಿದ ಕಾರ್ಯವು ವಿಕ್ರವೇ ಮಾವ. ಚಿಂತೆ ಏಕೆ ಕುರುರಾಜ? ಜಯದ್ರಥ ಕೃತವರ್ಮಾದಿಗಳು ನಿನ್ನ ಸಹಾಯಕ್ಕಾಗಿ ಸೈನ್ಯ ಸಮೇತರಾಗಿ ಹೊರಟರೆಂದು ದೂತನಿಗೆ ಈ ದಿನ ಸಮಾಚಾರವನ್ನು ತಂದನಲ್ಲವೇ? ನಾನು ಅದಕ್ಕಾಗಿ ಚಿಂತಿಸುತ್ತಿಲ್ಲ ಮಾವ. ಈ ದುರ್ಯೋಧನನು ಅಸಹಾಯ ಸೂರನು ತನ್ನೆರಡು ತೋಳ್ಬಲಗಳಿಂದ ಇಡೀ ಸಮಸ್ತ ಪಾಂಡವ ಸೈನ್ಯವನ್ನೇ ಎದುರಿಸಬಲ್ಲೆ. ಆದರೆ ಈ ಜ್ಞಾತಿ ಹಿಂಸೆ, ಸ್ವಯೋತ ಕಲಹ ಇದು ನನಗೆ ಉಚಿತವೇ ಮಾವ. ನಾನು ಆ ದಿನ ದ್ವಾರಕೆಗೆ ಹೋಗಿದ್ದಾಗ ಯುದ್ಧವು ಅಧರ್ಮವೆಂದು ಕೃಷ್ಣನು ಎಷ್ಟೋ ವಿಧವಾಗಿ ಹೇಳಿದನು. ಅಭಿಮಾನ ಶಾಲೆಯಿಂದ ನಾನವನ ಮಾತನ್ನು ನಿರಾಕರಿಸಿ ಬಿಟ್ಟನು ಮಾವ. ಕೃಷ್ಣನು ಕ್ಷತ್ರಿಯ ವಂಶದ ಪರಮವೈರಿ. ಅವನ ಮಾತುಗಳು ಪರಿಗ್ರಹವಲ್ಲ ಬಿಡಿಸು ಯೋಧನ. ಅಣ್ಣ ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವಂತೆ ನಾಳೆ ಪ್ರಾತಃ ಕಾಲ ರಾಜ್ಯಸಭೆಯಲ್ಲಿ ಶಾಂತಿ ಸಂಧಾನವನ್ನು ನಡೆಸುವಂತೆ. ಏನು ಸಹೋದರ, ಕೃಷ್ಣನು ಹಸ್ತಿನಾವತಿಗೆ ಬಂದಿರುವನೆ? ನಡೆ ಸಹೋದರ, ಅತಿ ಸತ್ಕಾರಕ್ಕೆ ಸಿದ್ಧ ಮಾಡು. ಯದು ನಂದನನು ಅಣ್ಣ ಸಹೋದರ, ಅಗ್ರಜೋನ್ಮಿತಕ್ಕೆ ಯದು ನಂದನನು ದರಿದ್ರೋನ್ಮಿತ ಗೆಳೆಯ ವಿದುರನಂ ಸಂಧಿಸಲು ಅಣ್ಣ ಜನಕೊಟೀರಕ ಹೋಗಿ ಪಲೈ ಆಯದು ನಂದನ ಸಹಿಸಲ ಸದಳವು ಎನೆಗೆ ಅಗ್ರಜ Oh
ಆತನು ನಮ್ಮ ಸತ್ಕಾರವನ್ನು ನಿರೀಕ್ಷಿಸುವುದಿಲ್ಲ ಅಣ್ಣ, ನಿರೀಕ್ಷಿಸುವುದಿಲ್ಲ. ಆಗಲೇ ರಾಜಪ್ರಾಸಾದವನ್ನು ದಾಟಿ ಆ ದರಿದ್ರ ವಿದುರ ಮನೆಯನ್ನು ಆಶ್ರಯಿಸಿರುವನಂತೆ ಎಷ್ಟೊಂದು ಅವಹೇಳನಣ್ಣ, ಎಷ್ಟೊಂದು ಅವಹೇಳನ. ಇದು ಅವಹೇಳನವಲ್ಲ ಪ್ರಿಯ ಸಹೋದರ. ಯದುಪತಿಯು ಭಕ್ತರ ಪರಾಧೀನನು. ವಿದುರನಂತ ಭಕ್ತರು ಆತನಿಗೆ ಇನ್ಯಾರಿರುವರು? ಈ ದಿನ ಭಕ್ತನ ಸತ್ಕಾರವನ್ನು ಸ್ವೀಕರಿಸಿ ನಾಳೆ ನಮ್ಮ ಮಂದಿರಕ್ಕೆ ಬಂದೇ ಬರುವನು. ನೀನು ಚಿಂತಿಸಬೇಡ, ನಡೆ ಸಹೋದರ, ಅತಿಥಿ ಸತ್ಕಾರಕ್ಕೆ ಸಿದ್ಧಪಡಿಸು. ಕೃಷ್ಣನಿಗೆ ಸತ್ಕಾರವೇ ಸತ್ಕಾರ. ನಾನು ಒಪ್ಪದು ಒಪ್ಪದು ಒಪ್ಪದು. ದುರಪರಾಧ ದ್ರೋಹಿಗಳ ಮದೋಮುರೇಷಣ, ದುರಪರಾಧ ದ್ರೋಹಿಗಳು ಮದೋಮುರೇಷಣ, ಅದೋ ಮುರುಗೇಶಣ, ಅದೋ ಮುರುಗೇಶಣ. ಹೊಂಡರನ್ನು ಛೇದಿಸಿ ಕೆಲವ ಜಯಿಸಿ ಬರುವನ ಅಣ್ಣ, ಹೊಂಡರನ್ನು ಛೇದಿಸಿ ಕೆಲವ ಜಯಿಸಿ ಬರುವನ, ಮೊದಲು ನೆರವ ಅದು ಮರವನ್ನು ಸ್ಥಿರವ ಕಲೆತು ಬರುವನ, ಮೊದಲು ನೆರವ ಅದು ಮರವನ್ನು ಸ್ಥಿರವ ಕಲೆತು ಬರುವನ, ಸ್ಥಿರವ ಕಡೆದು ಬರುವನ, ಸ್ಥಿರವ ಕಡೆದು ಬರುವನ. ರಪ್ಪರಾದ ದ್ರೋಹಿಗ ಹಲವು ಮುರುಗ ಹೆಚ್ಚನ, ಹಲವು ಮುರುಗ ಹೆಚ್ಚನ, ಹಲವು ಮುರುಗ ಹೆಚ್ಚನ. ಅಣ್ಣ, ಸಹೋದರ ಸಹೋದರ ಸಹೋದರ, ದುಶಾಸನ ದುಶಾಸನ, ನೋಡಿದೀಯಾ ಮಾವ, ಈ ನನ್ನ ತಮ್ಮ ಸಹೋದರ ದುಶ್ಯಾಸನ ಕೋಪವನ್ನು ಒಂದೊಂದು ಸಾರಿ ಸಮಾಧಾನ ಪಡಿಸಲು ನನ್ನಿಂದಲೂ ಅಸಾಧ್ಯವಾದ. ಮದ ಗಜಗಳೆಷ್ಟೇ ಇದ್ದರೂ ಈ ಸಿಂಹಕ್ಕೆ ಸರಿ ಸಾಟಿ ಆಗಬಲ್ಲರೇ ಮಾವ? ಕೃಷ್ಣನು ಶಾಂತಿಗಾಗಿ ಇಲ್ಲಿಗೆ ಬಂದವನಲ್ಲ ಕೌರವೇಶ್ವರ. ಈ ಕೌರವೇಶ್ವರನ ವೈಭವವನ್ನು ತೃಢೀಕರಿಸಿ ಕೇವಲ ದಾಸಿಪುತ್ರ ವಿದುರ್ನ ಮುಡುಕು ಜೋಪಡಿಯನ್ನು ಆಶ್ರಯಿಸುತ್ತಿದ್ದನೆ. ಪ್ರಾರಂಭದಲ್ಲೇ ಸಹಿಸಲಾರದಂತಹ ಅಪಮಾನ, ಭಕ್ತಿ ವೈರಾಗ್ಯಗಳ ನೆಪದಿಂದ ವಂಚಿತನಾಗಿ ಈ ಅಪಮಾನವನ್ನು ಹೇಗೆ ಸಹಿಸುವೆಯೋ ಕೌರವೇಶ್ವರ? ಕೃಷ್ಣನಲ್ಲಿ ನಿನಗಿಷ್ಟೊಂದು ದ್ವೇಷವೇ ಕೇಶಕುನಿ? ಕೃಷ್ಣನು ಕ್ಷತ್ರಿಯ ಕುಲದ ಕಳಂಕ ಸ್ವರೂಪನು ಸುಯೋಧನ. ಭರತ ವರ್ಷದಲ್ಲಿ ಕ್ಷತ್ರಿಯರನ್ನು ನಿರ್ಮೂಲನೆ ಮಾಡದೆಂದೇ ಆತನು ಅವತರಿಸಿರುವನು. ಅವನ ವೈರಾಗ್ಯ ಪ್ರದರ್ಶನಕ್ಕೆ ಮರುಳಾಗಿ ಯಾರು ಭಗವಂತನ ಅವತಾರವೆಂದು ಪೂಜಿಸುವರೋ ಅವರನ್ನೇ ಧ್ವಂಸ ಮಾಡಿಬಿಡುವನು. ಜರಾಸಂಧ, ಶಿಶುಪಾಲರು ನಿನಗೆ ಎಂತಹ ಮಿತ್ರರಾಗಿದ್ದರಯ್ಯ? ಒಳ್ಳೆಯ ಮಿತ್ರರಾಗಿದ್ದರು ಮಾವ. ಕಾರಣವಿಲ್ಲದೆ ಅವರನ್ನು ಸಂಹರಿಸಿದನು. ಅಲ್ಲದೆ ಕಂಸನನ್ನು ಸಹ ವಧಿಸಿ ಅರಳು ಮರಳು ಮುದುಕನಾದ ಉಗ್ರಸೇನನನ್ನು ನೆಪಮಾದಕ್ಕೆ ಸಿಂಹಾಸನದಲ್ಲಿ ಕೂರಿಸಿ ಕೊಳ್ಳಿರಿಸಿ ಸಹೋದರರನ್ನು ಸುರಪಾನದಿಂದಲೇ ಪ್ರಮತ್ತರನ್ನಾಗಿ ಮಾಡಿ ರಾಜಲಕ್ಷ್ಮಿಯನ್ನು ತಾನು ವಶಪಡಿಸಿಕೊಂಡನು. ಅಂತವನಿಗೆ ಮನ್ನಣೆಯ ಸುಯೋಧನ. ಹಾಗಾದರೆ ಆ ದಿನ ನನ್ನನ್ನು ದ್ವಾರಕೆಗೆ ಕಳುಹಿಸಿದೇಕೆ ಮಾವ? ಆನಂದ ಗೋಪಾಲನ ಮನೆಯ ಬಾಗಿಲಲ್ಲಿ ನಿಂತು ಯುದ್ಧದ ಸಹಾಯವನ್ನು ಬೇಡುವುದು ಚಕ್ರವರ್ತಿಯಾದ ನನಗೆ ಉಚಿತವಾದ ಕಾರ್ಯವೇ ಮಾವ? ಅದಕ್ಕೊಂದು ಉದ್ದೇಶವಿತ್ತು ಸುಯೋಧನ. ಏನದು ನಿನ್ನ ಉದ್ದೇಶ? ಕಾಳ ಸರ್ಪದ ವಿಷದಲ್ಲನ್ನು ಕಿತ್ತ ಬಳಿಕ ಅದರನ್ನೇ ಸರಸವಾಡಬಹುದಲ್ಲವೇ? ಆಡಬಹುದು ಮಾವ. ಆಹಾ, ಕೃಷ್ಣನು ಸೈನ್ಯಕ್ಕಿಂತ ಅವನು ವಿಜಯೋನ್ಮತವಾದ ಯಾದವ ಸೈನ್ಯವೇ ಹೆಚ್ಚು ಅವಶ್ಯಕವಾಗಿತ್ತು. ಆದರೆ ಯದುಪತಿಯನ್ನು ಯಾದವ ಸೈನ್ಯದಿಂದಲೇ ನಾಶ ಮಾಡುವ ಈಗ ನಿನಗೊದಗಿರುವುದು. ಕೃಷ್ಣನೇನಾದರೂ ಸೈನ್ಯ ಸಮೇತನಾಗಿ ನಿನ್ನ ಪಕ್ಷವನ್ನು ವಹಿಸಿದ್ದರೆ ನನಗೆ ನೀನು ಬೇಡ, ನಿನ್ನ ಸೈನ್ಯವು ಮಾತ್ರ ಬೇಕೆಂದು ನಿಸ್ಸಂಕೋಚವಾಗಿ ಹೇಳಬಹುದಾಗಿತ್ತು. ಆದರೆ ಅರ್ಜುನನು ನಿನ್ನನ್ನು ಸಂಕಟದಿಂದ ಉದ್ಧಾರ ಮಾಡಿದನು ಸುಯೋಧನ. ಕೃಷ್ಣನು ನೀನು ಹೇಳುವಂತಹ ವಂಚಕನೇ ಇರಬಹುದು, ಆದರೆ ಅವನ ಮೇಲಿನ ದ್ವೇಷದಿಂದ ಪಾಪ ಆ ಬಡ ಪಾಂಡವರನ್ನು ಹಿಂಸಿಸಬೇಕಾಗುವುದಲ್ಲ ಮಾವ. ಪಾಂಡವರು ಪಾಂಡವರು ಪಾಂಡವರು
ಆ ಪಾಂಡವರನ್ನು ಕೃಷ್ಣನಿಂದ ಬೇರೆ ಮಾಡಲಾಗದು ಸುಯೋಧನ. ಏಕೆ? ಏಕೆಂದರೆ ಅವರನ್ನು ಕೃಷ್ಣನ ಆಜ್ಞಾಧಾರಕರು ಇರಬಹುದು. ನೀನೇನಾದರೂ ಶಾಂತಿ ಸಂಧಾನಕ್ಕೆ ಸಮ್ಮತಿಸಿ ಆ ಪಾಂಡವರಿಗೆ ಆಶ್ರಯವೇನಾದರೂ ಕೊಟ್ಟಿದ್ದೇ ಆದರೆ ನಿನ್ನ ವಿನಾಶಕ್ಕೆ ನೀನೇ ಕಾರಣನಾಗಬೇಕು. ಅಲ್ಲವಯ್ಯ, ಪಗಡೆ ಆಟದಲ್ಲಿ ಸೋತಾಗಲೇ ಅವರ ರಾಜ್ಯದ ಮೇಲಿನ ಹಕ್ಕು ಬಾಧ್ಯತೆಗಳೆಲ್ಲವೂ ನಷ್ಟವಾದವು. ಪುನಃ ಅವರು ಅದನ್ನು ಹೊಂದುವುದೆಂದರೇನು? ಕ್ಷತ್ರಿಯ ವೀರರಿಂದ ಅಣುಭಕ್ತರಾದ ರಾಜ ಕುರುಭೂಮಿಯನ್ನು ಭಿಕ್ಷುಕರ ಯಾಚನಾಂಜನೆಯಲ್ಲಿಡುವುದು ನಿನಗೆ ಉಚಿತವಲ್ಲ ಸುಯೋಧನ. ಪಾಂಡವರು ರಾಜ್ಯಕ್ಕಾಗಿ ಹಂಬಲಿಸುತ್ತಿದ್ದರೆ ರಣಕ್ಷೇತ್ರದಲ್ಲಿ ಸೆಣಸಿ ರಾಜಲಕ್ಷ್ಮಿಯ ಕೈಡಿಲಿ ಅದನ್ನು ಬಿಟ್ಟು ಮೇಲಿನಿಂದ ಮೇಲೆ ಈ ದೈನವೃತ್ತಿ ಏಕೆ? ದೇಯಿ ದೇಯಿ ಎಂದು ಸರಿಯಾಗಿ ಹೇಳಿದೆ ಸೋಬಲರಾಜ. ಯುದ್ಧದ ಹೊರತಾಗಿ ಆ ಪಾಂಡವರಿಗೆ ಸೂಜಿ ಮನೆಯಷ್ಟು ಜಾಗವನ್ನು ಕೊಡುವುದಿಲ್ಲ. ಅಷ್ಟು ಮಾತ್ರವಲ್ಲ ಕೌರವೇಶ್ವರ, ಸಂಧಿಯ ನೆಪದಿಂದ ಬಾರಿ ಬಾರಿಗೂ ಪ್ರತಿಷ್ಠೆಯನ್ನೇ ತೋರುತ್ತಿರುವ ಆ ಗೊಲ್ಲ ಕೃಷ್ಣನಿಗೆ ತಕ್ಕ ಪ್ರಾಯಶ್ಚಿತ್ತವಾಗಲೇಬೇಕು. ಸುಯೋಧನ, ಅದರ ನನ್ನದೊಂದು ಸಲಹೆ ಇರುವುದು. ಏನದು ನಿನ್ನ ಸಲಹೆ? ಯಥಾ ಸಮಯದಲ್ಲಿ ಜ್ಞಾಪಿಸಿಕೊಳ್ಳುವೆನು. ನೀನಿನ್ನು ನಡೆ ಸುಯೋಧನ. ಸರಿ ಮಾವ. ಶಕುನಿಯ ನಿನ್ನ ಸಲಹೆಯ ಹೊರತಾಗಿ ಈ ದುರ್ಯೋಧನನು ಯಾವ ಕಾರ್ಯವನ್ನು ಮಾಡುವುದಿಲ್ಲ. ನಡೆ ಮಾವ, ಹೋಗೋಣ. ನಡೆ ಸುಯೋಧನ, ನಡೆ. ಕುರುಕುಲದ ಖುನ್ನಿ, ನಡೆ ನಡೆ ಸುಯೋಧನ, ನಡೆ. ನೀನು ಚಂದ್ರನ ಮೊರೆ ಹೋಗು. ನಿನ್ನ ಹೆಂಡತಿಯಾದ ಭಾನುಮತಿಯ ಕಂಚಮವನ್ನು ಸೇರು. ಭಾಸ್ಕರನ ಕಿರಣದಲ್ಲಿ ಲೀಲನಾಗು. ನಾನು ನಿನ್ನನ್ನು ಬಿಡುವುದಿಲ್ಲವೋ ಕುರುಕುಲದ ಕುಷ್ಠ, ಭರತ ವಂಶದ ಭ್ರಷ್ಟ, ದ್ವಾಪರಾಯುಗದ ದುಷ್ಟ. ನೀನು ನನ್ನ ಸಲಹೆಯನ್ನೇ ಕೇಳುತ್ತಿರು. ಆದಷ್ಟು ಬೇಗ ನಿನ್ನ ಕಾರ್ಯವನ್ನು ನಾನೇ ಮುಗಿಸಿಬಿಡುತ್ತೇನೆ. ನಡೆ. ದಾರಕದ ಭಯಂಕರ ಹಿಂಸೆಗಿಂತಲೂ ಈ ಕುರುಕ್ಷೇತ್ರದಲ್ಲಿ ಈ ಶಕುನಿಯಿಂದ ನಿನಗಾಗುವ ಹಿಂಸೆ ಅತಿ ಭಯಾನಕರವಿಸಿ. ನಡೆ. ಬೋರ್ಗೆರುವ ಬಿರುಗಾಡಿಗೆ ಸೇರಿನ ಕಾರ್ಮೋಡವನ್ನೆಬ್ಬಿಸಿ ದೇಶಾಗ್ನಿಯು ಮಿಂಚಿನಂತೆ ಪ್ರಜ್ವಲಿಸಿ ಆರ್ಭಟಿಸುವ ಗುಡುಗು ಸಿಡಿಲುಗಳೇ ಧರೆಯನ್ನು ಬಿರಿಯುವಂತೆ ಮಾಡಿ ನಿನ್ನ ಈ ಕುರು ಸಾಮ್ರಾಜ್ಯವು ಈ ಶಕುನಿಯ ಕೃತಿಮದ ಮಳೆಗೆ ಸಿಕ್ಕಿ ಕೊಚ್ಚಿ ಹೋಗಲಿ. ನಡೆ. ಇನ್ನು ನನ್ನ ಸೇಡಿನ ದಾವಾಗ್ನಿ ದಗದಗನೆ ಹತ್ತಿ ಉರಿಲು ಆರಂಭಿಸಿರುವುದು. ದಗದಗ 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 ನೆತ್ತಿದ ದೇಶದ ಜ್ವಾಲೆ ದಯಿಸುತ್ತಿರುವುದು ಲೋಕಕ್ಕೆ ಹಾಳೆ. ದಗದಗ ನೆತ್ತಿದ ದೇಶದ ಜ್ವಾಲೆ ದಯಿಸುತ್ತಿರುವುದು ಲೋಕಕ್ಕೆ ಹಾಳೆ. ಹರಡಿದ ದಾಹವು ಎಲ್ಲೆಲ್ಲೋ ಗೌರವ, ಹರಡಿದ ದಾಹವು ಎಲ್ಲೆಲ್ಲೋ ಉಳಿಯುವುದೆಂದು ಕೊರುವಂತದರು, ಉಳಿಯುವುದೆಂದು ಕೊರುವಂತದರು. ದಗದಗ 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 ನೆತ್ತಿದ ದೇಶದ ಜ್ವಾಲೆ ದಯಿಸುತ್ತಿರುವುದು ಲೋಕಕ್ಕೆ ಹಾಳೆ. ಗೌರವ, ಸೋಲಿಸಿ ನಮ್ಮನ್ನು ಕುರುಪದಿ ತಂದನು, ಹಸ್ತಿನವತಿಯ ಸೆರೆಯೊಳಗಿಟ್ಟನು. ಗೌರವ, ಸೋಲಿಸಿ ನಮ್ಮನ್ನು ಕುರುಪದಿ ತಂದು ಹಸ್ತಿನವತಿಯ ಸೆರೆಯೊಳಗಿಟ್ಟು ಅಣ್ಣದ ಮಂದಿರ ನೋಡುವರು ನಾವು. ಅಣ್ಣದ ಮಂದಿರ ನೋಡುವರು
ಸಾವು ನಮಗೊದಗಿರುವುದು ಸೆರೆಮನೆ ಸಾವು ನಮಗೊದಗಿರುವುದು ಸೆರೆಮನೆ ಸಾವು ದಗದಗ ದಗದಗ ನೆಚ್ಚಿದ ದೇಶದ ಜ್ವಾಲೆ ದಹಿಸುತ್ತಿರುವುದು ಲೋಕಕ ಹಾಳೆ ನೂರ್ವರಲ್ಲೊಬ್ಬನೇ ಉಳಿದಿಗನೀಗ ತೀರಿಸಲನ್ನ ಜನ ಸಾಲವ ಬೇಗ ನೂರ್ವರಲ್ಲೊಬ್ಬನೇ ಉಳಿದಿಗನೀಗ ತೀರಿಸಲನ್ನ ಜನ ಸಾಲವ ಬೇಗ ಹೆಮ್ಮರವಾಗಿದೆ ಎಣ್ಣೆಯ ಸೇಡು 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 ಹೆಮ್ಮರವಾಗಿದೆ ಎಣ್ಣೆಯ ಸೇಡು ಸ್ಮಶಾನವೆನ್ನುವುದು ಕೌರವ ನಾಡು ಸ್ಮಶಾನವೆನ್ನುವುದು ಕೌರವ ನಾಡು ಧಗಧಗ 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 ನೆದ್ದಿದೆ ದ್ವೇಷದ ಜ್ವಾಲೆ ದಹಿಸುತ್ತಿರುವುದು ಲೋಕದ ಹಾಳೆ ಧಗಧಗ ಧಗಧಗ ಪರಮಾತ್ಮ, ನಾನು ಮಾಡಿದ ಕರ್ಮಫಲವು ವಿಶೇಷವಾಗಿರುವುದು. ಎಂದಿಗೆ ಪರಮ ಪುರುಷನು ನನ್ನ ತಲೆಯ ಮೇಲೆ ಅಭಯಾಸ್ತವನ್ನು ನೀಡುವನೋ ಕಾಣೆ. ಯಾವಾತನ ಸಕಲ ಜೀವಿಗಳಿಗೆ ಆದನೋ ಸಮಸ್ತಕ್ಕೂ ಕಾರಣಕರ್ತನು. ಯಾವ ಮಹಿಮಾ ಪುರುಷನು ನಿನ್ನನ್ನು ನೋಡಲು ಯೋಗಿಗಳು ಹಗಲಿರುಳು ತಪಸ್ಸನ್ನು ಆಚರಿಸಿ ಬಾಳುತ್ತಿರುವರೋ ಅಂತಹ ಕರುಣಾನಿಧಿಯು ಆ ದುರ್ಯೋಧನ ಬಳಿಗೆ ಬರುವಾಗ ಈ ಪಾಮರನಾದ ನನ್ನನ್ನು ಜ್ಞಾಪಿಸಿಕೊಳ್ಳಬಾರದೆ? ಪರಮಾತ್ಮ, ವಾಸುದೇವ, ನಿನ್ನ ಮಂಗಳ ಸ್ವರೂಪವನ್ನು ಅರಿತು ಸಿದ್ಧಿಯನ್ನು ಪಡೆಯುವ ತನಕ ಈ ಕ್ಷೀರದಿಂದಲೇ ನನ್ನ ಪ್ರಾಣವನ್ನು ಧರಿಸುವನು. ಪರಮಾತ್ಮ, ಇದೋ ಕೃಷ್ಣ ನಿಮಗೆ ಅರ್ಪಿತವಾಗಲಿ. ಕೃಷ್ಣಾರ್ಪಣಮಸ್ತು. ಪರಮಾತ್ಮ, ಈಗಲಾದರೂ ನಿನ್ನ ದರ್ಶನವನ್ನು ನೀಡಿ ಈ ಭಕ್ತನ ಕುಟೀರವನ್ನು ಪಾವನಗೊಳಿಸುತ್ತಂದೇ ಪಾವನಗೊಳಿಸಿ. ಕೃಷ್ಣ ಮನೆ ಆಲಿಸಿ ಸೌರಿ ಹೊರಗೆ ಬಾರಯ್ಯ.
ಜಮಾಲ ವರಗುಣಶೀಲ ವಸುದೇವ ಪಾಲ ವರಗುಣಶೀಲ ವಸುದೇವ ಬಾಲ ಬಣ್ಣಿಸಲಹುದೇ ನಿನ್ನಯ ಲೀಲಾ ಕೃಷ್ಣ ಪ್ರಭು ಬಣ್ಣಿಸಲಹುದೇ ನಿನ್ನಯ ಲೀಲಾ ಬಣ್ಣಿಸಲಹುದೇ ನಿನ್ನಯ ಲೀಲಾ ನೀರದ ಲೋಚನ ದರ್ಶನಕಾರ ನೀರದ ಲೋಚನ ದರ್ಶನಕಾರ ಮೊರೆ ಕೇಳಿ ಬಾರೆಯ ಮುರಾರಿ ಭಗತರ ಮೊರೆ ಆಲಿಸಿ ಚೌರಿ ಮೊರೆ ಕೇಳಿ ಬಾರೆಯ ಮೊರೆ ಕೇಳಿ ಬಾರೆಯ ಮೊರೆ ಕೇಳಿ ಬಾರೆಯ ಎನ್ನ ಮೊರೆ ಕೇಳಿ ಬಾರೆಯ ಕೃಷ್ಣ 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 ಪರಮಾತ್ಮ ವಾಸುದೇವ ಕೃಷ್ಣ ಎದ್ರಿ. ವಿದುರ ಭಕ್ತ ಶಿರೋಮಣಿ ಪರಮಾತ್ಮ ವಾಸುದೇವ ಬಂದೇ ನನ್ನಪ್ಪ. ಈ ದಿನ ನನ್ನ ಮೇಲೆ ದಯ ತೋರಿ ದರ್ಶನವಿಟ್ಟೆಯಲ್ಲ, ಇದೋ ನಿನ್ನ ಪಾದಕ್ಕೆ ನನ್ನ ಅನಂತ ನಮಸ್ಕಾರಗಳು ತಂದೆ, ಅನಂತ ನಮಸ್ಕಾರಗಳು. ಭಕ್ತ ಶಿರೋಮಣಿ ನಿನಗೆ ಮಂಗಳವಾಗಲಿ. ಹೇಳಿ ದೇವ ವಿದುರ ಪರಮಾತ್ಮ ದೇವ ಪ್ರಥಮ ವಂದನವಯ್ಯ ಪರಮ ಪುರುಷ ಕೃಷ್ಣ ದಶವಂದನವಯ್ಯ ದಶರಥ ರಾಮನ ಪೋಲ ಶತವಂದನವಯ್ಯ ಶತಪತ್ರ ದಳ ನೇತ್ರ ಕೃಷ್ಣ ಸಹಸ್ರವಂದನವಯ್ಯ ಸರಸಿಜಾಕ್ಷ ಲಕ್ಷವಂದನವಯ್ಯ ಲಕ್ಷ್ಮೀ ರಮಣ ಕೋಟಿ ವಂದನವಯ್ಯ ಕೋವಿಜಯರ ರಸ ಕೃಷ್ಣ ಮುಕ್ಕೋಟಿ ವಂದನವಯ್ಯ ಮುಚುಕುಂದ ವರದ ಅಚ್ಯುತಾನಂದ ಗೋವಿಂದ ನಮಸ್ತೆ ನಮಸ್ತೆ ಓಂ ನಮಃ ಓಂ ನಮಃ ನಮಸ್ತೆ ಓಂ ನಮಃ.
ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಪಾಲ ಕಡಲೊಳು ಇಲಗಿಂದಾಡಿದ ಪಾಲ ಕಡಲೊಳು ಇಲಗಿಂದಾಡಿದ ಲೋಲ ಲೋಚನ ಬಂದೆಯ ತಂದೆ ಕಡುಸಿಲೆಯಾದ ಈ ಚಳನ ಕಡೆದು ಹರಿಯ ಕಡುಸಿಲೆಯಾದ ಚಳನ ಕಡೆದು ಹರಿಯ ಭವ್ಯ ಮೂರುತಿಯ ಮಾಡಿದೆಯ ಭವ್ಯ ಮೂರುತಿಯ ಮಾಡಿದೆಯ ಕರಳನ ಮೊರ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲ್ಲಿ ಧರಿಸಿದೆಯ ಕರಳನ ಮೊರ ಕೇಳಿ ದುರುಳ ಹಿರಣ್ಯನ ಕರುಳನು ಕೊರಳಲ್ಲಿ ಧರಿಸಿದೆಯ ಕರಿಯ ಮರ ಕೇಳಿ ಅರಿತಾ ಬಂದ ಮಕರಿಯ ಸೆರೆಯಲ್ಲಿ ಬಿಡಿಸಿದೆಯ ಕರಿಯ ಮರ ಕೇಳಿ ಅರಿತಾ ಬಂದ ಮಕರಿಯ ಸೆರೆಯನ್ನು ಬಿಡಿಸಿದೆಯ ಅರಿಗನಂತ ಗುಣ ರೂಪವೇ ನಿನ್ನ ಅರಿಗನಂತ ಗುಣ ರೂಪವೇ ನಿನ್ನ ಚರಣವನ್ನು ಮನದೊಳಗೆ ಭಜಿಸಿದೆ ನಮೋ ನಾರಾಯಣ ನಮೋ ನಾರಾಯಣ ಓಂ ನಮೋ ನಾರಾಯಣ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಹರಿಸಿದೆಯ ಅಂಧಕಾರ ಮನದಿ ಬೆಳಗಿದೆಯ ಮನ ಮಂದಿರದಿ ಮನ ಮಂದಿರದಿ ಮನ ಮಂದಿರದಿ ವಿದುರ ನಿನ್ನ ಕೊಂಡಾಟವು ಭಕ್ತ ಶಿರೋಮಣಿ ಕುಶಲವೇ ಅಲ್ಲದೆ ಭೀಷ್ಮ ದ್ರೋಣಾದಿಗಳು ಸರ್ವರು ಕ್ಷೇಮವೇ? ಪರಮಾತ್ಮ ತಮ್ಮ ಅನುಗ್ರಹದಿಂದ ಸರ್ವರು ಕ್ಷೇಮ. ಆದರೆ ಈ ದಿನನ ಮೇಲೆ ದಯ ತೋರಿ ದರ್ಶನವಿತ್ಯಲ್ಲ, ಇದೋ ನಿನ್ನ ಪಾದಕ್ಕೆ ನನ್ನ ಅನಂತ ನಮಸ್ಕಾರಗಳು ತಂದೆ, ಅನಂತ ನಮಸ್ಕಾರಗಳು. ವಿದುರ ನಿನ್ನ ಕೊಂಡಾಟವು ಹಾಗಿರಲಿ. ಬಡವರ ಮನೆಗೆ ಭಾಗ್ಯ ಬಂದಂತಾಯ್ತು, ಕಣ್ಣುಗಳಿಲ್ಲದ ಹುಟ್ಟು ಕುರುಡನಿಗೆ ನೇತ್ರಗಳು ಬಂದಂತಾಯ್ತು. ತಮ್ಮ ಪಾದದ ಧೂಳಿನಿಂದ ಈ ನನ್ನ ಜನ್ಮವು ಸಾರ್ಥಕವಾಯಿತು. ಇಂದಿಗೆ ನನ್ನ ಕುಟೀರವು ಪವಿತ್ರ ಪಾವನವಾಯಿತು ತಂದೆ, ಪವಿತ್ರ ಪಾವನವಾಯಿತು. ವಿದುರ ನಿನ್ನ ಕೊಂಡಾಟವು ಹಾಗಿರಲಿ. ನಾನು ಮಾರ್ಗಾಯಾಸದಿಂದ ಬಹಳವಾಗಿ ಬಳಲಿ ಬಂದಿರುವೆನು, ಅಲ್ಲದೆ ನನಗೆ ಬಹಳವಾಗಿ ಹಸಿವಾಗುತ್ತಿರುವುದು. ಮೊದಲು ಏನಾದರೂ ಆಹಾರವನ್ನು ಕೊಡುವಿದುರ? ಪರಮಾತ್ಮ ಸಕಲ ಲೋಕಗಳನ್ನೇ ತಮ್ಮ ಉದರದಲ್ಲಿ ಅಡಗಿಸಿಕೊಂಡು ಚರಾಚರ ಪ್ರಪಂಚವನ್ನೇ ಪರಿಪಾಲಿಸುತ್ತಿರುವ ತಮಗೆ ಅನುಸ್ವರೂಪಿಯಾದ ನಾನು ಏನು ತಾನೇ ಕೊಡಬಲ್ಲೆನು ದೇವ? ವಿದುರ ಸದಾ ನನ್ನನ್ನೇ ಧ್ಯಾನಿಸುತ್ತಾ 40 ವರ್ಷಗಳಿಂದಲೂ ಈ ಕುಟೀರದಲ್ಲಿ ವಾಸ ಮಾಡಿಕೊಂಡು ಕಾಮಕ್ರೋಧಾದಿಗಳಿಗೆ ಎದೆಗೊಡದೆ ಕೇವಲ ಗೋಮಾತೆಯ ಕ್ಷೀರದಿಂದಲೇ ಜೀವಿಸುತ್ತಿರುವ ನಿನ್ನ ಭಕ್ತಿಯನ್ನು ನಾನರಿಯದವನೇ. ದೇವ ಬಡವಿದಾಳ್ ಭಕ್ತ ಶಿರೋಮಣಿ ಬಡವಿದಾಳ್ ಭಕ್ತ ಶಿರೋಮಣಿ ಬಲ್ಲೆ ಮನವಾ ಬಲ್ಲೆ ಮನವಾ
ಚಿತ್ತವನೊಲಿಸಿದೆ ಭಕ್ತಿಯ ಪಾಶಕ್ಕೆ ಚಿತ್ತವನೊಲಿಸಿದೆ ಎತ್ತ ಹೋದರು ಮನ ತಲಪಾರ್ಕುವುದು ಎತ್ತ ಹೋದರು ಮನ ತಲಪಾರ್ಕುವುದು ಜಗನ ಜರಿಸಿಹ ವಿದುರ ಜನಿಸಿಂಹ ಮತ್ತರುಲೋಲನ ಭಕ್ತನಿನಗಿಂತ ಉತ್ತಮನಿಗನೇನು ಭಕ್ತನಿನಗಿಂತ ಉತ್ತಮನಿಗನೇ ಪಲ್ಲೆ ನಿನ್ನಯ ಮನವ ಪಲ್ಲೆ ನಿನ್ನಯ ಮನವ ವಿದುರ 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 ನಿನ್ನ ಭಕ್ತಿಯನ್ನು ನಾನು ಚೆನ್ನಾಗಿಯೇ ಅರಿತಿರುವೆನು. ಆದರೆ ಮೊದಲು ಏನಾದರೂ ಆಹಾರವನ್ನು ಕೊಡುವಿದುರ. ಪರಮಾತ್ಮ, ಈ ದೇಹವೇ ನಿನ್ನದಾಗಿರುವಾಗ ನನ್ನಲ್ಲಿ ಕ್ಷೀರವನ್ನಲ್ಲದೆ ಮತ್ತೇನಿರುವುದು ದೇವ? ನನಗೆ ಬೇಕಾದ ಆಹಾರವೂ ಅದೇ ಅಲ್ಲವೇ ವಿದುರ? ಹಿಂದೆ ಭಕ್ತ ಕುಚೇಲನು ಪ್ರೀತಿಯಿಂದ ತಂದಿದ್ದ ಅಮೃತಕ್ಕೆ ಸಮಾನವಾದ ಒಂದು ಹಿಡಿ ಅವಲಕ್ಕಿಯ ಸಾರವು ಈಗಲೂ ಸವಿದಂತಿದೆ. ಅಲ್ಲದೆ ನಾನು ರಾಮಾವತಾರದಲ್ಲಿದ್ದಾಗ ಭಕ್ತಳಾದ ಶಬರಿಯು ಭಕ್ತಿಯಿಂದ ಕಚ್ಚಿ ನೋಡಿ ಆರಿಸಿಟ್ಟಿದ್ದ ಹಣ್ಣಿನ ರುಚಿಗಳಂತೂ ಆಹಾ ಎಂದಿಗೂ ಮರೆಯುವಂತಿಲ್ಲ. ಆದರೆ ಇಂದು ಈಗ ನಿನ್ನಲ್ಲಿರುವ ಈ ಕ್ಷೀರವು ಅವೆರಡಕ್ಕಿಂತಲೂ ಅತ್ಯುತ್ತಮವಾದದ್ದು. ಎಲ್ಲಿ ಆ ಕ್ಷೀರವನ್ನು ತೆಗೆದುಕೊಂಡು ಬಾ ವಿದುರ. ಏನೆಂದು ಹೇಳಲಿ ದೇವಾ, ನಾನೇನೆಂದು ಹೇಳಲಿ? ಏಕೆ ವಿದುರ, ಏಕೆ ತವಕ ಪಡುತ್ತಿರುವೆ? ಏನಾಯಿತು? ಇಟ್ಟಿದ ಕ್ಷೀರವು ಈಗ ತಾನೇ ತಮಗರ್ಪಿಸಿ ನಾನೇ ಪಾನ ಮಾಡಿದ್ದೇನೆ ದೇವಾ, ನಾನೇ ಪಾನ ಮಾಡಿದ್ದೇನೆ. ಏನು ನನಗರ್ಪಿಸಿದೆಯಾ? ನನಗರ್ಪಿತವಾದ ಮೇಲೆ ಪಾತ್ರೆಯ ತಳಭಾಗದಲ್ಲಿ ಸ್ವಲ್ಪವಾದರೂ ಶೇಷವು ಉಳಿದಿರಬೇಕಲ್ಲವೇ ವಿದುರ? ಎಲ್ಲಿ ಆ ಪಾತ್ರೆಯನ್ನು ತೆಗೆದುಕೊಂಡು ಬಾ. ದೇವ, ನನ್ನನ್ನು ಪರೀಕ್ಷಿಸುತ್ತಿರುವೆ ಪರಮಾತ್ಮ, ತಮ್ಮಿಚ್ಛೆಯಂತೆ ಆಗಲಿ ದೇವ. ದೇವ, ಇದು ತೆಗೆದುಕೊಳ್ಳಿ. ನೋಡಿದೆಯಾ ವಿದುರ? ಪಾತ್ರೆಯ ತಳಭಾಗದಲ್ಲಿ ಬೇಕಾದಷ್ಟು ಕ್ಷೀರವಿದ್ದರೂ ಇಲ್ಲವೆಂದು ಹೇಳುತ್ತಿರುವೆಯಲ್ಲ, ನೀನು ಎಂತಹ ಸುಳ್ಳುಗಾರನಯ್ಯ. ಪರಮಾತ್ಮ, ಅದು ನಾನು ಕುಡಿದು ಬಿಟ್ಟ ಎಂಜಲಲ್ಲವೇ ದೇವ? ಭಕ್ತರ ಎಂಜಲು ಎಂದರೆ ಅದು ನನಗೆ ಪರಮ ಉತ್ತಮವಾದ ಆಹಾರವಲ್ಲವೇ ವಿದುರ? ಪರಮಾತ್ಮ, ಆದ್ದರಿಂದ ತಮ್ಮ ತುದಿ ನಾಲಿಗೆಯೂ ನೆನೆಯುವಂತಿಲ್ಲವಲ್ಲ ದೇವ? ಏಕೆ ನೆನೆಯುವಂತಿಲ್ಲ ವಿದುರ? ಇದೋ ನೋಡುತ್ತಿರು. ನೋಡಿದೆಯಾ ವಿದುರ? ನೀನು ಕೊಟ್ಟ ಕ್ಷೀರವು ನನಗೆ ತೃಪ್ತಿಯಾಗಿ ಕ್ಷೀರ ಸಾಗರವೇ ಉಕ್ಕಿ ಹರಿಯುತ್ತಿರುವುದು. ಅದೋ ಅಲ್ಲಿ ನೋಡುವಿದುರ. ಆಶ್ಚರ್ಯ, ಆಶ್ಚರ್ಯ ತಂದೆ, ಪರಮಾಶ್ಚರ್ಯ. ಬ್ರಹ್ಮಾಂಡ ದೀಶಂ ಉವಿಯೋ ಭಕ್ತ ಪರಿಪಾಲಿತಂ ಸಪ್ತಾದಿ ಮುನಿವಂದಿತಂ ದಾನವ ಕುಲ ವಿನಾಶಂ
ವಾಮನ ರೂಪದ ಬಲಿಹರ ನಿನ್ನ ನಾಮಾದಿದೇಯವೋ ಬಲು ಅಮರ. ವಾಮನ ರೂಪದ ವಾಮನ ರೂಪದ ಬಲಿಹರ ನಿನ್ನ ನಾಮಾದಿದೇಯವೋ ಬಲು ಅಮರ. ಪಾಮರನೊಳು ನೀ ಕರುಣೆಯ ತೋರೆ, ಪಾಮರನೊಳು ನೀ ಕರುಣೆಯ ತೋರೆ. ತಾಮಸಂಗೀತ ದಾಮೋದರ, ತಾಮಸಂಗೀತ ದಾಮೋದರ. ಸಾಗರ ಗಯನ ಶಿರಸಾಗರ ಗಯನ ಹರಿದರ ಕಾಲಿಕೈ ಶ್ರೀಧರ ಮುರಳೀಧರ ಕರುಣಾಕರ. ಕಾಲಿಕೈ ಶ್ರೀಧರ ಸಾಗರ ಗಯನ ಶಿರಸಾಗರ ಗಯನ ಸಾಗರ ಗಯನ ಶಿರಸಾಗರ ಗಯನ. ಧನ್ಯನಾದೆ ದೇವ, ಧನ್ಯನಾದೆ. ಕ್ಷೀರ ಸಾಗರ ಶಯನಾದ ನೀನು ಕೊಂಚ ಹಾಲಿನಿಂದಲೇ ಕ್ಷೀರ ಸಮುದ್ರವಾಗಿ ಉಕ್ಕೇರಿಸಿದಲ್ಲ ದೇವ. ನಿನ್ನನ್ನು ಮಗನಾಗಿ ಪಡೆದ ಆ ವಸುದೇವ ದೇವಕಿರೇ ಧನ್ಯ ಧನ್ಯರು ಪ್ರಭು. ಅಲ್ಲದೆ ತಾವು ದಯಮಾಡಿಸಿದ ಕಾರಣವನ್ನು ತಿಳಿಯಬಹುದೇ? ವಿದುರ, ನಾನಿಂದು ಪಾಂಡವರ ರಾಯಭಾರಿಯಾಗಿ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆನು ವಿದುರ. ಪರಮಾತ್ಮ, ಭಕ್ತರಾದ ಪಾಂಡವರಿಗೆ ದೂತತ್ವವನ್ನು ವಹಿಸಿ ಭಕ್ತ ರಕ್ಷಕನೆಂಬ ಬಿರುದನ್ನು ಪಾಲಿಸಿರುವ ನಿನ್ನ ಮಹಿಮೆ ಎಷ್ಟು ಕೊಂಡಾಡಿದರೂ ಸಾಲದು ತಂದೆ, ಸಾಲದು. ವಿದುರ, ನಾನಿರುವಾಗ ಪಾಂಡವರಿಗೆ ಭಯವೆಂದರೇನು ವಿದುರ? ನಾನೀಗ ಆ ದುರ್ಯೋಧನ ಆಸ್ಥಾನಕ್ಕೆ ಹೋಗುತ್ತಿರುವೆನು, ನೀನು ಸಹ ಅಲ್ಲಿಗೆ ಬಾ ವಿದುರ. ಹಾಗೆ ಆಗಲಿ ದೇವ, ನೀವಿನ್ನು ಹೋಗಿ ಬಾ ದೇವ. ವಿದುರ, ನೀನು ಅಲ್ಲಿಗೆ ಬರುವಾಗ ನಿನ್ನಲ್ಲಿರುವ ಆ ಶೈವ ಧನಸ್ಸನ್ನು ತೆಗೆದುಕೊಂಡು ಬಾ. ಅಲ್ಲಿ ಒಂದು ವಿಚಿತ್ರವಾದ ಪ್ರಸಂಗವು ನಡೆಯುವುದು, ಅದನ್ನು ನೀನು ಸಹ ನೋಡುವೆಯಂತೆ ವಿದುರ. ತಮ್ಮಿಚ್ಛಂತೆ ಆಗಲಿ ದೇವ. ಜಗದ ಜೀವನದ ಆಡಿಸಿ ಗುಣಿಸಿ ಮಾಯೆಯ ಕವಿಸಿ, ಆಡಿಸಿ ಗುಣಿಸಿ ಮಾಯೆಯ ಕವಿಸಿ. ಮನ ಹಿಡಿಯುವ ಮೋಹನ ರೂಪ ದೇವ ಜಗದ
ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ನಿಗಮ ಗೋಚರನೆ ನಿರ್ಮಲಾತ್ಮಕ ನಿನ್ನ ಬಲ್ಲವರಾರು ಜಗದ ಜೀವರರು ಬಲ್ಲವರಾರು ಜಗದ ಜೀವರರು ಕವನಿಗೆ ಸಿಲುಕಿದ ಭಕ್ತಿಯ ಮನುಜರ ಕವನಿಗೆ ಸಿಲುಕಿದ ಭಕ್ತಿಯ ಮನುಜರ ಅವರೊಗವಂದ್ಯ ನೀ ಪರಿಪಾಲಿಪ ಭವರೊಗವಂದ್ಯ ನೀ ಪರಿಪಾಲಿಪ ಜಗದ ಜೀವನದ ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ ಆಡಿಸಿ ಕುಣಿಸಿ ಮಾಯೆಯ ಕಲಿಸಿ ಮನ ಹಿಡಿಯುವ ಮೋಹನ ರೂಪದ ಜಗದ ಜೀವನದ ಜಗದ ಜೀವನದ